press the bell icon on the YouTube app and never miss another update. Hello children, हम पिछले क्लास में जो ईदगाह पार्ट में हमारे जो ईदगाह पार्ट के जो हीरो है हमीद, इसके बारे में आधा जान चुके थे। वहाँ जो क्या है, ईदगाह के जो मेले में जाए थे, यहाँ कौन, हमीद और उनके जो फ्रेंड्स हैं वो सारे ईदगाह के जो क्या है मेला में जाए थे। मेला में क्या है, ईदगाह के जो फ्रेंड्स है कौन कौन है, मोहम्मद, समी और मोहसिन, ये सारे एक एक खिलौने खरीदते हैं। लेकिन यहाँ जो हमीद के पास ख़रीदने के लिए कुछ भी पैसा नहीं है, लेकिन 3 पैसा है, 3 पैसा में वो क्या है ख़रीदने के लिए ना चाहता था, और ख़रीदने के इच्छा होने पर भी वो क्या है खिलौनों को ख़रीदने के लिए नहीं चाहता था, क्योंकि 3 पैसा में क्या खरीद लेता है, पूरा जो पैसा ख़त्म हो जाता है। इसलिए वो क्या करता है, वो सारे बच्चे जो क्या क्या खिलौने खरीद ते हैं वो सारे खिलौनों को देखते रहते हैं, और क्या बोलते हैं मन में मन, ऐन हेतने ननगे तान ऐन मारताने समाधान मे हमीद ऐनंत समाधान मे ऐनंत आटाडो वस्तु ऐनिदे कईयिंद केळगडे बिद्रे, जो हाथ से गिर जाए तो उनके ऊपर पानी गिर जाए तो क्या हो जाता है, रंग निकल जाता है, अंदरे बण्ण ಏನಿದೆ ಆಟಡೊ ಸಾಮಾನುಗಳದ ಬಣ್ಣ ಏನಿದೆ ಅದೆಲ್ಲ ಏನಾಗುತ್ತೆ, ನೀರಲ್ಲಿ ಬಿದ್ದುಬಿಟ್ರೆ ಕಲರ್ ಎಲ್ಲ ಬಿಟ್ಕೊಂಡು ಬಿಡುತ್ತೆ, ಮತ್ತೆ ಏನಾಗುತ್ತೆ ಕೆಳಗಡೆ ಬಿದ್ದುಬಿಟ್ರೆ ಪುಡಿ ಪುಡಿ ಆಗಿಬಿಡುತ್ತೆ. ಇಂತಹ ಆಟಡೊ ಸಾಮಾನುಗಳನ್ನು ತಗೊಂಡ್ಬಿಟ್ಟು ನಾನು ಏನು ಮಾಡೋಣ ಬೇಡ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆದರೆ ಅವನು ಸಣ್ಣ ಹುಡುಗ ತಾನೆ ಹಮೀದ್, ಇಲ್ಲಿ ಅವನ ಮನಸ್ಸಲ್ಲೂ ಆಸೆ ಇರುತ್ತಲ್ವಾ, ಏನಾದರೂ ನಾನು ತೊಗೊಳ್ಬೇಕು ಆಟಡೊ ಸಾಮಾನು, ನಾನು ಆ ಥರ ಆಟ ಸಾಮಾನು ನಾನು ಆಟಾಡಬೇಕು ಅಂತ ಆಸೆ ಇರುತ್ತಲ್ವಾ. ಆ ಥರ ಮನಸ್ಸಲ್ಲಿ ಒಂದ್ಸಲ ಅದನ್ನು ಮುಟ್ಬಿಡೋಣ ಅನ್ನೋ ಆಸೆ ಅವನ ಮನಸ್ಸಲ್ಲಿ, ಇಲ್ಲಿ ಹಮೀದನ ಮನಸ್ಸಲ್ಲಿ ಬರುತ್ತೆ. ಫಿರ್ ಇಸ್ಕೆ ಬಾ ಆಗೇ ಕ್ಯಾ ಹೋ ಜಾತಾ ಹೈ ದೇಖಿಯೇ. ಖಿಲೌನೆಗೆ ಬಾದ್ ಮಿಠಾಯಿ ಆತಿ ಹೇ, ಕಿಸಿನೆ ರೇವಡಿಯಾ ಲೀ ಹೇ, ಕಿಸಿನೆ ಗುಲಾಬ್ ಜಾಮೂನ್, ಕಿಸಿನೆ ಸೋಹನ್ ಹಲ್ವಾ, ಸಭಿ ಮಜೆಸೆ ಖಾ ರಹೇ ಹೇ. ದೇಖಿಯೇ ಯಹ ಕ್ಯಾ ಹೇ ಜೊ जो क्या है, जो खिलौने के बाद यहाँ क्या है स्वीट्स आए, स्वीट शॉप्स आए हैं, जो खिलौने के दुकान के बाद यहाँ स्वीट के जो क्या है दुकान आया है. और दुकान में स्वीट के दुकान में बहुत सारे जो स्वीट्स बेचने के लिए रखे रहते हैं, जो क्या क्या है उनमें, जो कुछ लोग क्या करते हैं, यहाँ जो हमीद के फ्रेंड्स है कुछ लोग गुलाब जामुन खाते हैं, कुछ लोग रेवड़िया खाते हैं, रेवड़िया खाते हैं, और कुछ लोग क्या खाते हैं यहाँ सोहन हलवा. जो भी जो स्वीट्स खाने के लिए यहाँ पसंद है वो सारे बच्चों को, हमीद के जो फ्रेंड्स को खाने के लिए पसंद है, सारे स्वीट्स को जो अपने पास रहे जो पैसों से खरीद कर स्वीट्स को खाते हैं. लेकिन यहाँ जो हमीद के पास क्या है पैसा नहीं है, इसलिए वो क्या करता है उनको देखते ऐसा ही खड़ा हो जाता है. कौन, हमीद. एल्ला स्वीट्स ಗಳನ್ನು ತಗೊಂಡು ತಿಂತಾರೆ. ಆದ್ರೆ ಇಲ್ಲಿ ಹಮೀದ್ ಗೆನು ದುಡ್ಡಿಲ್ಲ ಅಲ್ವಾ, ಪಾಪ ಕೈಯಲ್ಲಿ 3 ಪೈಸೆ ಮಾತ್ರ ಇದೆ ಅವನತ್ರ. ಅವನು ಏನು ಮಾಡ್ತಾನೆ, ಅದೇ ದುಡ್ಡನ್ನೇ ಜೋಪಾನವಾಗಿ ಇಟ್ಕೊಂಡು, ಆದರೂ ಮನಸ್ಸಲ್ಲಿ ಆಸೆ ಇರುತ್ತೆ ನನಗೂ ಸ್ವೀಟ್ ತಿನ್ನಬೇಕು ಅಂತ ಹೇಳಿಬಿಟ್ಟು, ಸಣ್ಣ ಮಕ್ಕಳಲ್ವಾ ಆಸೆ ಇರುತ್ತಲ್ವಾ, ಅಲ್ಲಿ ನಿಂತ್ಕೊಂಡು ಸುಮ್ಮನೆ ನೋಡ್ತಾ ಇರ್ತಾನೆ, ಹೇಗೆ ಅವರೆಲ್ಲ ತಿಂತಾ ಇದ್ದಾರಲ್ಲ ಅಂತ ಹೇಳಿಬಿಟ್ಟು ನೋಡ್ತಿರ್ತಾನೆ. ನೀವು ಹಾಗೆ ಮಾಡ್ತಿರಲ್ವಾ ಮಕ್ಕಳೇ, ಏನಾದರೂ ನಿಮಗೆ ಇಷ್ಟವಾದದ್ದು ಕೊಡಿಸ್ತೇ ಇದ್ದರೆ, ಬೇರೆಯವ್ರು ತಿಂತಾ ಇದ್ದರೆ ನಾವು ನೋಡ್ತೀವಿ, ನೀವು ನೋಡ್ತೀರಲ್ವಾ. ಅದೇ ಥರ ಇಲ್ಲಿ ಹಮೀದು ನೋಡ್ಕೊಳ್ತಾ ನಿಂತ್ಕೊಳ್ತಾನೆ. ಹಾಗೆ ಕ್ಯಾ ಹೋ ಜಾತಾ ಹೇ ಮಿಠಾಯಿಯೊಂಕೆ ಬಾದ್ ದೇಖೆ ಯಹ ಜೋ ಸ್ವೀಟ್ಸ್ ದಿಯೆ ಹೇ ಬಹುತ್ ಸಾರೆ ಹೇನಾ, जो स्वीट शॉप में हमें मिल सकते हैं. मिठाइयों के बाद कुछ दुकानें लोहे की चीज़ों की है, कुछ गिलट और कुछ नकली गहने गहनों की. देखिए यहाँ जो मिठाइयों के दुकान के बाद, यहाँ जो स्वीट शॉप के आगे क्या है, यहाँ जो वहाँ जो दुकानों के कतरे रहते हैं, कतरे का मतलब क्या है लाइन, अंदर वंदो अध्यक्षा वंद शॉपू इत ऐनू ಏನು ಪರ್ಚೇಸ್ ಮಾಡೋ ಶಾಪ್ಸ್ಗಳು, ಮಿಠಾಯಿ ಶಾಪ್ ಇರುತ್ತೆ, ಸ್ವೀಟ್ ಶಾಪು, ಗ್ಲಾಸರೀಸಿನ ಶಾಪ್ ಇರುತ್ತೆ, ಮತ್ತು ಜುವೆಲ್ ಶಾಪ್ ಇರುತ್ತೆ, ಮತ್ತು ಏನಿರುತ್ತೆ ಕಿಲೋನ ಶಾಪ್ ಅಂದರೆ ಟಾಯ್ ಶಾಪ್ ಇರುತ್ತೆ ಅಲ್ವಾ. ಈ ಥರ 1 by 1 ಏನಾಗ್ತಾ ಹೋಗುತ್ತೆ, ಸಿಗ್ತಾ ಹೋಗುತ್ತೆ. ಮಿಠಾಯಿ ಆದಮೇಲೆ ಇವರಿಗೆ ಯಾವ ಶಾಪ್ ಸಿಗುತ್ತೆ, ಮಿಠಾಯಿಯೊಂಕೆ ಬಾದ್ ಯಹ ಜೋ ಕುಚ್ ಗಹನೊಂಕೆ ಜೋ ಶಾಪ್ ಮಿಲ್ತಾ ಹೇ, ಜಹ ಕ್ಯಾ ಮಿಲ್ತೆ ಜೋ ಲೋಹಕ್ಕೆ ಚೀಸೊಂಕಿ, ಲೋಹೆ ಸೆ ಬನೆ ಹುಯೆ ಕುಚ್ ಚೀಸೆ ವಹ ಬೇಚನೆಕ್ಕೆ ಲಿಯೆ ರಕ್ಕೆ ರಹತೆ ಹೇ. ಓ ಕೌನ್ ಸೆ ಹೇ जो कुछ गिलट और कुछ नकली गहने, गिलट गिलट अंत मण्णिंद माडि हाकोळ्ळोदक्के आमेले शो पीस्गळु इट्टिर्तारल्ल मण्णिंद आ तर, मत्ते इन्नोंदेनो
जो गहने मत्ते कंगन बड़ेगुलु इवनेल्ल एनमाडिर्तारे नकली अंत हेळिद्रे अंदे नकली गोत्तिदे अल्वा ओरिजिनल अल्ल गोल्ड अल्ल नकली सुम्मने चंद काणोदक्कोस्कर इल्लेल्ल नोड्रि अल्लि काणिसुत्तल्वा बैंगल शॉप अल्लि जो गहनों को क्या है बेचने के लिए रखे रहते हैं। सारे सामान जो क्या है लड़कियों के है अंदर ऐनो हेण्मक्कळदल्वा इदेल्ल वस्तुगळु इवरेन्माड्तारे इनके लिए जो क्या है संबंध नहीं है ऐसा सोच के क्या करते हैं एक कुछ काम के लिए नहीं है लड़कों के लिए है ना क्या करते हैं आगे चलते हैं। लड़कों के लिए यहाँ कोई आकर्षक नहीं था आकर्षक अंदरे इदेनवरिगे आकर्षणे आगिरलिल्ल। नेक्स्ट ऐन हुडुगी आगिदिद्रे नित्कोळ्ता इद्रु नोडिकोंडु हौदा नोड्री। नेक्स्ट ऐनमातारे वे सब आगे बढ़ जाते हैं। हमीद लोहे की दुकान पर रुक जाता है। कई चिमटे रखे हुए थे उसे ख्याल आया दादी के पास चिमटा नहीं है। देखिए यहाँ जो लोहे के साथ यहाँ कुछ गहने के ही नहीं कुछ लोहे के सामान जैसे थे वो हम रसोई घर में इस्तेमाल करते हैं या उपयोग करते हैं अंदर लोहे शॉपली बरी बड़े लोहे शॉपल ಅದರ ಜೊತೆಗೆ ಇನ್ನೊಂದು ಯಾವುದು ಲೋಹೆ ಶಾಪ್ ಇತ್ತು ಅಂತ ಹೇಳಿದರೆ ನೋಡ್ರಿ ಇಲ್ಲಿ ಲೋಹೆ ಶಾಪ್ ಅಂತ ಹೇಳಿದರೆ ಇಲ್ಲಿ ಇದೆ ನೋಡ್ರಿ ಏನಿದು ಅಡುಗೆ ಸಾಮಾನುಗಳನ್ನು ಇಲ್ಲಿ ಮಾರ್ತಾರೆ ಗೊತ್ತಾಯ್ತಾ ಅಡುಗೆಗೆ ಬಳಸೋವಂತಹ ಕಿಚನ್ ಐಟಮ್ಸ್ ಏನಿರುತ್ತೆ ವಸ್ತುಗಳು ನಾವೇನು ಥಿಂಗ್ಸ್ ಯೂಸ್ ಮಾಡ್ತೀವಿ ಕಿಚನ್ನಲ್ಲಿ ಆ ಎಲ್ಲ ಥಿಂಗ್ಸ್ಗಳು ಅಂದರೆ ಮದರ್ ರಿಲೇಟೆಡ್ ಅಂದ ತಾಯಿಗೆ ಸಂಬಂಧಪಟ್ಟ ಅಡುಗೆ ಮನೆಯಲ್ಲಿ ಅಡುಗೆಗೆ ಸಂಬಂಧಪಟ್ಟ ವಸ್ತುಗಳನ್ನು ಇಲ್ಲಿ ಲೋಹ ಶಾಪಲ್ಲಿ ಏನು ಮಾಡ್ತಿದ್ದಾರೆ ಮಾರೋದಕ್ಕೆ ಇಟ್ಟಿದ್ದಾರೆ ಲೇಕಿನ್ ಈ ಸಾರೇ ಜೊ ಗಹನೋಕ್ಕೆ ಜೊ ನಕಲಿ ಗಹನೋಕ್ಕೆ ಜೊ ಶಾಪ್ ತೇ ಅವ್ರ ಜೊ ಲೋಹೆಕ್ಕೆ ಶಾಪ್ ತೇ ವಹಸೆ ಕೋ ಜೊ ಹಮೀದ್ಗೆ ಜೊ ಹೀರೋ ಹೇನ ಹಮೀದ್ ಓ ಹಮೀದ್ಗೆ ಜೊ ಸಾರೇ ಫ್ರೆಂಡ್ಸ್ ರೇತೇ ವಹಸೆ ಆಗೇ ಜಾತೆ ಹೇ ಲೇಕಿನ್ ಉನ್ನೇ ಕುಚ್ ಖರೀದನೆ ಕೆ ಲಿಯೇ ವಹಾ ಕುಚ್ ನಹೀ ತೇ वो तो बच्चे हैं लेकिन हमीद क्या करता है वही खड़ा हो जाता है और देखने लगता है वह एक चिमटा लगाए रहते हैं। चिमटा अंत ಹೇಳಿದ್ರೆ हमीद अल कई ಇಟ್ಕೊಂಡಿದಾನೆ ನೋಡ್ರಿ ನೀವು ನೋಡಬಹುದು ಇಲ್ಲಿ ಪಿಕ್ಚರ್ ಅಲ್ಲಿ ಕಾಣಿಸುತ್ತಲ್ವಾ हमीद क्या कर रहा है यहाँ जो चिमटा रखा है हाथ में इसी को हम क्या कहते हैं चिमटा कहते हैं। जो हमीद लोहे की दुकान पर खड़ा हो जाता है कई चिमटे रखे हुए थे उसे ख्याल आया दादी के पास चिमटा नहीं है तवे से रोटियां उतरती है तो हाथ जल जाता है अगर वह चिमटा ले जाकर दादी को दे दे तो वह कितनी प्रसन्न होंगी फिर उनकी उंगलियां कभी ना जलेंगी घर में एक काम की चीज़ हो जाएगी खिलौने से क्या फ़ायदा। देखिए यह क्या बोल रहा है कि हमीद जो उसे एक ख्याल आता है हमीद को ये लोहे के शॉप देखकर वो चिमटा देखकर यह हमीद के जो मन में एक ख्याल आता है ख्याल अंत वन नेन बरते मतलब योचने बरते ऐन योचने बरते जो रोज़ यह हमीद की जो दादी है वो रोटी पकाने के समय क्या है हाथ से रोटियों को क्या है निकाल कर जो क्या है जो थाली में रखते थे कौन हमीद के जो दादी हाथ से ही रोटी को क्या करते थे निकलवाते थे क्या से जो रोटियों इससे क्या हो जाता है जो हमीद के जो हमीद की जो दादी के हाथ क्या हो जाती थी जल जाती थी अंदर कई रोटी तगदाकता इतरो यारो हमीदन अज्जी ಅದರಿಂದ ಏನಾಗುತ್ತೆ ಕೈಯಿಂದನೇ ಸುಡೋ ರೊಟ್ಟಿ ತೆಗೆದ್ರೆ ಜೋ ಜಲ್ತೆ ಹುಯೆ ಜೋ ಕರ್ಮಿ ಜೋ ಜಾದಾ ಕ್ಯಾ ರೇತೆ ಹೇ ಜೋ ಗರಂ ರೇತೆ ಹೇ ರೋಟಿಯ ಹೇನಾ ಜೋ ಕ್ಯಾ ಹೇ ಸ್ಟವ್ ಪರ್ ಯಾ ಚಿಮ್ನಿ ಪರ್ ರಕೆ ಹುಯೆ ಜೋ ಕ್ಯಾ ಹೇ ರೋಟಿಯ ಕೈಸೆ ರೇತೆ ಹೇ ಗರಂ ರೇತೆ ಹೇ ಓ ಐಸಾ ಹಿ ಹಾತ್ ಸೇ ಹಮ್ ಪಕಡೆ ತೋ ಕ್ಯಾ ಹೋ ಜಾತಿ ಹೇ ಹಾತ್ ಜಲ್ ಜಾತಿ ಹೇ ಹೇನಾ ಠೀಕ್ ಉಸಿ ತರಹ ಹಮೀದ್ ಕೆ ಜೋ ದಾದಿ ಹೇ ಉಸ್ಕಿ ಭಿ ಹಾತ್ ರೋಜ್ ಜಲ್ತಿ ತಿ ರೋಟಿಯ ಪಕಾನೆ ಕೆ ಲಿಯೆ ಯೇ ಖಯಾಲ್ ಜೋ ಹಮೀದ್ ಕೆ जो मन में आए तो क्या करता है सोचता है मैं मेरी दादी के लिए ये चिमटा खरीदी तो क्या हो जाता है रोज़ मेरे जो दादी ये हो रोटी पकाने के समय ये पूरा हेल्पफुल हो जाती है क्या चिमटा अंदरे नोड़ रही ग्रिप इरुत्तल्वा कैयल्लि आ ग्रिप एनिरुत्ते ಆ ಗ್ರಿಪ್ಪಿಂದ ಏನು ಮಾಡ್ಬೋದು ಇಲ್ಲಿ ಮೇಲೆ ರೊಟ್ಟಿಯನ್ನು ಹಿಡ್ಕೊಂಡು ತೆಗಿಬೋದು ಅಲ್ವಾ ಬಿಸಿ ರೊಟ್ಟಿನ ಹೀಗೆ ತಿರು ಹಾಕ್ಬೋದು ಹೌದಲ್ವಾ ಆಮೇಲೆ ತೆಗೆದು ಹಾಕ್ಬೋದು ಚಿಮಟಾಯಿಂದ ಪೂರಿನೂ ಮಾಡ್ಬೋದು ಅಲ್ವಾ ಅದನ್ನೇ ಇಲ್ಲಿ ಏನು ಯೋಚನೆ ಮಾಡ್ತಾನೆ ತೊಗೊಂಡ್ರೆ ನಮ್ಮ ಅಜ್ಜಿಗೆ ಹೆಲ್ಪ್ ಆಗುತ್ತಲ್ಲ ಅಂತ ಯೋಚನೆ ಮಾಡಿ ಅಲ್ಲಿ ಹೋಗ್ಬಿಟ್ಟು ದುಕಾನ್ ಶಾಪ್ ಹತ್ರ ಹೋಗ್ಬಿಟ್ಟು ಏನು ಮಾಡ್ತಾನೆ ಅದ್ರ ರೇಟ್ ಕೇಳ್ತಾನೆ ದಾಮ್ ಪೂಛ್ತಾ ಹೇ ಕಿತ್ನೆ ರೇಟ್ ಕಾ ಹೇ ಕಿತ್ನೆ ದಾಮ್ ಕಾ ಹೇ ದೇಖೆ ಚಿಮಟಾ ಕಿತ್ನೆ ಕಾ ಹೇ ಓ ದುಕಾನ್ದಾರ್ ರೇತಾ ಹೇ ನಾ ಓ ದುಕಾನ್ದಾರ್ ಕೆ ಪಾಸ್ ಜಾಕರ್ ಪೂಛ್ತಾ ಹೇ ಕಿ ಚಿಮಟಾ ಕಿತ್ನೆ ಕಾ ಹೇ
हाउ मच ऑफ दिस अंत केल्तने एष्ट रुपीदु अंत केल्तने दुकानदार ने उसकी ओर देखा और कोई आदमी साथ ना देखकर कहा यह तुम्हारा काम का नहीं है। देखिए क्या है, यह दुकानदार क्या करता है, जो हमीद को देखता है, हमीद को देखकर उनके पास आसपास कोई आदमी नहीं थे, व्यक्ति नहीं थे इनके पास, किसके पास, हमीद के पास, अंदरे अवन अक्कपक्कदल्ली यावुदे व्यक्तिगळु इल्दे इरोदु नोडिबिट्टु अवनिगे रिलेटेड यारू इल्ल, क्योंकि ये छोटा बच्चा है, ये छोटा बच्चा आकर ये चिमटा का क्यों पूछ रहा है, छोटा बच्चा तो क्या करता है, क्या करते हैं वो छोटे बच्चे, सिर्फ खिलौने खाने के चीज़ यही करते हैं ना, लेकिन यहाँ हमीद क्या कर रहा है, चिमटा पूछ रहा है। इसलिए वो दुकानदार क्या करता है, जो तुम्हारा काम का चीज़ नहीं है, ये चिमटा जो है तुम्हारा काम का चीज़ नहीं है, अंदर नीनिगे उपयोग आगुंत वस्तु अल्ल इदु, इल्लिंद होगो, यहाँ से जाओ, ऐसा कौन बोलता है, दुकानदार बोलता है। फिर हमीद क्या करता है, बिकाऊ है कि नहीं, बिकाऊ क्यों नहीं है और यहाँ क्यों लाए हैं तो बताते क्यों नहीं, कई पैसे का है, बिकाऊ है कि नहीं, बिकाऊ, बिकाऊ का मतलब क्या है, जो बेचने के लिए लाए हैं या नहीं, आप बेच रहे हैं या नहीं अंतंदे नीव मारोदु किटिद्रो इल्वो अंत हमीद केळ, बिकाऊ अंदरे मारोदु किटिद्रो इल्वो अंत केळ्ता इरोदु। बिकाऊ क्यों नहीं, दुकानदार बोलता है बिकाऊ के लिए क्यों नहीं लाया हूँ, बेचने के लिए ही, बेचने के लिए ही मैं क्या है इकट्ठा करके यहाँ लाद लाई हूँ, का मतलब क्या है, इकट्ठा करके जमा करके मैं यहाँ बैठी हूँ, जो बेचने के लिए ही मैं बैठा हूँ, ऐसा यहाँ जो क्या है दुकानदार बोलता है। तो बताते क्यों नहीं, कई पैसे का है तो बताते क्यों नहीं, मत या खेलता इला इष्ट रुपये गए अंत हेबिट, कई पैसे का मतलब क्या है, जो कितने पैसे का है चिमटा, तुम क्यों नहीं बोल रहे हो, क्यों नहीं बता रहे हो अंत कौन बोल रहे है, यहाँ पूछ रहा है हमीद, पूछ रहा है किससे, दुकानदार से पूछ रहा है। हमीद का दिल बैठ गया, 6 पैसे लगेंगे, देखिए कितने बोला दुकानदार, कितने बोला, 6 पैसे, 6 पैसे का मतलब कितने पैसा, कितने पैसे है, 6 पैसा, 6 पैसे वंदु चिमटा अंत हेल्तारे, गोत्तायता, लेकिन हमीद के पास कितने पैसे हैं, सिर्फ 3 पैसे, जो क्या है हमीद को चिमटा खरीदने के लिए पूरा पैसा हमीद के पास नहीं है। लेकिन हमीद क्या बोलता है, उनका जो दिल है बैठ गया, इसका मतलब क्या है, अवन मन से ಏನಾಗುತ್ತೆ ಸ್ವಲ್ಪ ಬೇಜಾರಾಗುತ್ತೆ, ಅಲ್ಲೇ ಕೂತ್ಕೊಂಡು ಬಿಡುತ್ತೆ, ಏನು ಮಾಡೋದು ಅಂತ ಯೋಚನೆನೆ ಬರಲ್ಲ ಅವನ ತಲೆಯಲ್ಲಿ, ನನ್ನ ಹತ್ರ ಇರೋದು 3 ಪೈಸೆ, ಇವ್ರು ನೋಡಿದರೆ 6 ಪೈಸೆ ಹೇಳ್ತಾ ಇದ್ದಾರೆ, ನಾನು ಹೇಗೆ ತಗೊಳ್ಳೋದು ಪರ್ಚೇಸ್ ಮಾಡೋದು ಅಂತ ತಲೆಯಲ್ಲಿ ಬರೋದಿಲ್ಲ ಹಮೀದ್ಗೆ। ಟಿಕ್ ಟಿಕ್ ಬತಾವೋ, ಟಿಕ್ ಟಿಕ್ 5 ಪೈಸೆ ಲಗೆಂಗೆ, ಲೇನಾ ಹೋ ತೋ ಲೋ, ನಹೀ ಚಲ್ತೆ ಬನೋ, ಕ್ಯಾ ಬೋಲ್ ರಹೆ ಹೈ ಯಹಾಂ, ಜೋ ಟಿಕ್ ಟಿಕ್ ಬತಾವೋ, ಸರಿಯಾಗಿ ಹೇಳು, ಎಷ್ಟಕ್ಕೆ ತಗೊಳ್ತೀಯಾ, ಎಷ್ಟಕ್ಕೆ ಮಾರ್ತೀಯಾ ನೀನು ಅಂತ ಹೇಳಿ ದುಕಾನ್ದಾರ್ಗೆ ಕೇಳ್ತಿದ್ದಾರೆ ಹಮೀದ್. ಅವಾಗ ದುಕಾನ್ದಾರ್ ಏನು ಹೇಳ್ತಿದ್ದಾನೆ, ಕರೆಕ್ಟಾಗಿ 5 ರೂಪಾಯಿ ಕೊಡ್ತ, 5 ಪೈಸೆ ಕೊಡ್ತೀನಿ ನೋಡಪ್ಪ, ರೂಪಾಯಿ ಅಲ್ಲ ಪೈಸೆ, 5 ಪೈಸೆ ಕೊಡ್ತೀನಿ ನೋಡಪ್ಪ ಅಂತ ಹೇಳಿ ಹೇಳ್ತಿದ್ದಾರೆ. 5 ಪೈಸೆಗೆ ಇಲ್ಲ ತಗೊಳಂಗಿದ್ರೆ ತಗೋ, ಇಲ್ಲಾಂದರೆ ಹೋಗು, ಈಗ 5 ಪೈಸೆಗೆ ಮೇ ಬೇಚ್ತೀ ಹೂ, ಬೇಚ್ತಾ ಹೂ, ತುಮೇ ಖರೀದನಾ ಹೇ ತೋ ಖರೀದೋ, ನಹೀ ತೋ ಯಹಾಂ ಸೆ ಜಾಓ, ಮೇ 5 ಪೈಸೆಗೆ ಹೂ ಹೀ ಬೇಚ್ತಾ ಹೂ, ಐಸಾ ಯಹಾಂ ಕೌನ್ ಬೋಲ್ ರಹಾ ಹೈ, ಜೋ जो व्यापारी है वो क्या है, जो बेचने वाला है, शिव दुकान वाला, वो बोल रहा है। हमीद ने कलेजा मजबूत करके कहा, 3 पैसे लोगे, तो क्या है यहाँ हमीद जो है कलेजा मजबूत करके क्या है, बहुत फिट होके, अंदरे मनसले तुम्बाने धैर्य तंदकोंडबिट्टो, बहुत ही धैर्य से, क्या हिम्मत से बोलता है, क्या बोलता है, जो टीक 3 पैसे देते हो या नहीं, 3 ಪೈಸೆಗೆ ಕೊಡ್ತೀಯೋ ಇಲ್ವೋ ಅಂತ ಹೇಳಿ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಯಾರು ಹೇಳ್ತಾರೆ, ಜೋ ಹಮೀದ್ ಪೂಜ್ತಾ ಹೇ, ಯಾಕಾತ ಹುವ ವಹ ಆಗೇ ಬಡ್ಗಯಾಕಿ, ದುಕಾನ್ದಾರ್ಕಿ ಗುಡ್ಕಿಯ ನಾಸುನೆ, ಲೇಕಿನ್ ದುಕಾನ್ದಾರ್ನೆ ಗುಡ್ಕಿಯ ನಹೀ ದಿ, ಬುಲಾಕರ್ ಚಿಮಟಾ ದೇ ದಿಯಾ, ಹಮೀದ್ನೆ ಉಸೆ ಇಸ್ ತರ ಕಂಧೇ ಪರ್ ರಖಾ, ಮಾನೋ ಬಂದೂಕ್ ಹೇ ಔರ್ ಶಾನ್ ಸೆ ಅಕಡ್ತಾ ಹುವ ಸಂಗಿಯೋ के पास आया, ज़रा सुने सब के सब क्या क्या आलोचना ये करते हैं। देखिए यहाँ क्या बोल रहे हैं, जो आ,
क्या बोल रहे हैं, जो यह कहता हुआ, जो क्या है, जो 3 पैसे के लिए नहीं देता हो, ऐसा गुड़किया क्या है, दुकानदार बोलने लगे। जो बहुत पैसे के लिए, जो बहुत ही कीमती चीज़ को हम बहुत ही कम पैसों के लिए मांगते हैं, तो किसी जो किन्हीं दुकानदार से हम पूछते हैं तो क्या करते हैं, गुड़कियाँ लगते हैं, लगाते हैं। कैसा इष्टोन बैले के इष्ट क्यारद कोड़ता रे नमा होगमा, ऐसा गुड़कियाँ लगाते। इतने ऐन हेळोदु गुड़कियाँ लगाना अंत हेळ्तारे। अंदरे जो मन ही मन कुछ बोलता रहता है, जो बहुत कीमती चीज़ों को हम जो मुँह में आने वाले पैसों से पूछे तो ऐसा ही करते हैं दुकानदार, है ना। ठीक उसी तरह यहाँ भी दुकानदार ऐसा ही करता है। इष्टोन बेले बड़ो वस्तु 5 रुपये 5 पैसे 6 पैसे इन 5 पैसे कोडबोदु, तीरा 3 पैसे केळिद्रे नानु कोडोदा कोडोदिल्ल अंत हेळि यार हेळ्तारे इल्लि ಅಂಗಡಿಯವನು ಹೇಳ್ತಾನೆ. ಅವಾಗ ಏನು ಮಾಡ್ತಾನೆ ಹಮೀದ್, ಮನಸ್ಸು ಸಣ್ಣದು ಮಾಡಿಕೊಂಡು ಮುಂದೆ ಹೋಗ್ತಾನೆ. ಲೇಕಿನ್ ಫಿರ್ ಕ್ಯಾ ಹೋ ಜಾತಾ ಹೇ ಯಹಾ ಫಿರ್ ದುಕಾನ್ದಾರ್ ಉಸೆ ಬುಲಾತಾ ಹೇ, ಕ್ಯಾ ಹೇ ಡಾಟ್ನೆ ಕೆ ಲಿಯೇ ನಹೀ ಬುಲಾತಾ ಹೇ, ಕ್ಯೂ ಬುಲಾತಾ ಹೇ ಓ ಬಲ್ಕಿ ಜೊ 3 ಪೈಸೆ ಮೇ ಚಿಮಟಾ ಕೋ ಹಮೀದ್ ಕೆ ಪಾಸ್ ರಖತಾ ಹೇ, ದೇ ದೇತಾ ಹೇ, ಬೇಚತಾ ಹೇ. ಕೌನ್ ದುಕಾನ್ದಾರ್, 3 ಪೈಸೆಗೆ ಅವ್ನ ಮುಂದಕ್ಕೆ ಹೋಗ್ತಾನೆ ಇವನು, ಯಾರು ಹಮೀದು, ನನಗೆ ಸಿಗೋದಿಲ್ಲ ಚಿಮಟಾ ಅಂತ ಹೇಳಿಬಿಟ್ಟು ಅವನು ಮನಸ್ಸಲ್ಲೇ ಬೈಯೋದನ್ನು ನೋಡ್ಕೊಂಬಿಟ್ಟು, ಯಾರು ಗುಣುಕ್ತಾರಲ್ಲ, ಗುಣುಕೊಂತ ಬೈತಾ ಇರ್ತಾನೆ ಯಾರು ಅಂಗಡಿಯವನು. ಅದನ್ನು ನೋಡಿಬಿಟ್ಟು ಹಮೀದ್ಗೆ ಏನನ್ಸುತ್ತೆ, ನನಗೆ ಸಿಗೋದಿಲ್ಲ ಚಿಮಟಾ ಅಂತ ಹೇಳಿಬಿಟ್ಟು ನನ್ನ ರೇಟಿಗೆ ಸಿಗೋದಿಲ್ಲ ಅಂತ ಮುಂದೆ ಹೋಗ್ತಿರ್ತಾನೆ. ಮತ್ತು ಅಂಗಡಿಯವನೇ ಏನು ಮಾಡ್ತಾನೆ, ಕರೀತಾನೆ ವಾಪಸ್, ಕರೆದು ಬೈಯೋದಿಲ್ಲ, ಅವನೇನು ಮಾಡ್ತಾನೆ ಕೊಡ್ತಾನೆ ಚಿಮಟಾನ ಕೈಯಲ್ಲಿ ಕೊಟ್ಬಿಟ್ಟು, ಏನು ಹೇಳ್ತಾನೆ, ತಗೊಳಪ್ಪ 3 ಪೈಸೆಗೆ ಅಂತ ಹೇಳಿ ಕೊಟ್ಟ ತಕ್ಷಣ ಹಮೀದ್ಕೋ ಕ್ಯಾ ಲಗ್ತಾ ಹೇ, ಜೊ ಚಿಮಟಾ ರಕ್ ಕಂದೆ ಪರ್ ಲಕ್ ರಕ್ಕೆ ಓ ಕ್ಯಾ ಬೋಲ್ತಾ ಹೇ, ಮಾನೋ ಬಂದೂಕ್ ಹೇ, ಕ್ಯಾ ಹೇ ಬಂದೂಕೋ ಚಿಮಟಾಕೋ ಕೈಸೆ, ಜೊ ಮನ್ ಮೇ ಫೀಲ್ ಕರ್ ರಹಾ ಹೇ, ಕಿಸ್ ಚೀಜ್ ಸೆ ಸೋ ತುಲನಾ ಕರ್ ರಹಾ ಹೇ, ಯಹಾ ಚಿಮಟಾಕೋ ಬಂದೂಕ್ ಸೆ ಕಂಪೇರ್ ಕರ್ ರಹಾ ಹೇ. ಕೌನ್ ಹಮೀದ್, ಚಿಮಟಾನ ಏನು ಮಾಡ್ತಿದ್ದಾನೆ, ಒಂದು ಗನ್ನಿಗೆ ಕಂಪೇರ್ ಮಾಡ್ತಾ ಇದ್ದಾನೆ, ಬಂದೂಕ್ ಅದಕ್ಕೆ ಕಂಪೇರ್ ಮಾಡಿಬಿಟ್ಟು ಏನು ಮಾಡ್ತಾ ಇದ್ದಾನೆ, ಶಾನ್ಸೆ ಅಕ್ಕಡ್ತಾ ಹೂವ ಸಂಗೀಯೋಕೆ ಪಾಸ್ ಆಯ ಜರ ಸುನೆ ಸಬ್ಕೆ ಸಬ್ ಕ್ಯಾ ಕ್ಯಾ ಆಲೋಚನೆ ಕರ್ತೇ ಹೇ, ದೇಖೆ ಕ್ಯಾ ಬೋಲ್ತಾ ಹೇ, ಜರ ಸುನೆ, ಈಗ ಅದನ್ನು ಹೆಗಲ್ ಮೇಲೆ ಇಟ್ಕೊಂಬಿಟ್ಟು, ಕಂದೆ ಪರ್ ಅಂತ ಹೇಳಿದ್ರೆ ಇಲ್ಲಿ ಹೆಗಲ್ ಮೇಲೆ, ಶೋಲ್ಡರ್ ಮೇಲೆ ಇಟ್ಕೊಂಬಿಟ್ಟು ಯಾವ ರೀತಿ ಫೀಲ್ ಮಾಡಿಕೊಂಡು ಬಂದೂಕಿ ಥರ ಬಂದೂಕಿ ಥರ ಫೀಲ್ ಕರ್ಕೆ, ಜೊ ಚಿಮಟಾ ಕ್ಯಾ ಹೇ ಯಹ ಬಂದೂಕ್ ಹೇ, ಐಸಾ ಕಂಪೇರ್ ಕರ್ಕೆ ಫೀಲ್ ಕರ್ಕೆ ಕಂದೆ ಪರ್ ರಕ್ಕೆ ಓ ಸಾರೇ ಫ್ರೆಂಡ್ಸ್ ಜೊ ರೇತೆ ಹೇ ಉನ್ಕೆ ಸಾಮ್ನೆ ಆತಾ ಹೇ. ಕೌನ್ ಹಮೀದ್, ಆನೆಕ್ಕೆ ಬಾದ ಕ್ಯಾ ಹೋ ಜಾತಾ ಹೇ, ಜೋ ಜರ ಸುನೆ ಸ್ವಲ್ಪ ಕೇಳೋಣ ಏನು ಹೇಳ್ತಾರೆ ಇವರೆಲ್ಲ ಅಂತ ಹೇಳಿಬಿಟ್ಟು, ಜರ ಸುನೆ ಏ ಸಾರೇ ಜೊ ಕ್ಯಾ ಬೋಲ್ತಾ ಹೇ ಮೇರೆ ಚಿಮಟೆಕ್ಕೆ ಬಾರೆ ಮೇ, ಓ ಮೇ ಯಹ ಅಪ್ನೆ ಕಂದೆ ಪರ್ ಬಿಟಾಕೆ ಆಯಾ ಹ್ಞೂ, ಅಂದರೆ ಕಂದೆ ನನ್ನ ಹೆಗಲ್ ಮೇಲೆ ಕೂರಿಸ್ಕೊಂಡು ಬಂದಿದ್ದೀನಲ್ವ, ಅಂದರೆ ಇಟ್ಕೊಂಡು ಬಂದಿರೋದನ್ನು ಆ ರೀತಿ ಹೇಳ್ತಾ ಇದ್ದಾನೆ. ಏನು ಹೇಳ್ತಾರೆ ನೋಡೋಣ ಫ್ರೆಂಡ್ಸ್ ಎಲ್ಲ ಅಂತ. ಜೋ ಯಹ ಪೀಚೆ ಮೇ ಬೋ ಜೋ ಬೋಲೈತೆ ಜೋ ಸ್ವೀಟ್ಸ್ ಕಾಣಕ್ಕೆ ಸಮಯ ಕ್ಯಾ ಹೇ ಯಹ ಹಮೀದ್ಗೆ ಜೊ ಸಾರೇ ಜೊ ಫ್ರೆಂಡ್ಸ್ ಹೇ ಇನ್ಕು ಕುಚ್ ಬಿ ಸ್ವೀಟ್ಸ್ ಕ್ಯಾ ಹೇ ಖಾನೆ ಕೆ ಲಿಯೇ ನಹೀ ದೇತೆ ಹೇ ಓ ಶರ್ಬತ್ ಪೀತೆ ಹೇ ಓ ಬಿ ನಹೀ ಬುಲಾತೆ ಹೇ ಪೀನೆ ಕೆ ಲಿಯೇ ಹಮೆ ಕ್ಯಾ ಕರ್ನಾ ಚಾಹಿಯೇ ಜೊ ಹಮಾರೆ ಫ್ರೆಂಡ್ಗೆ ಸಾಥ್ ಕುಚ್ ಖಾನೆ ಕೆ ಲಿಯೇ ಪೀನೆ ಕೆ ಲಿಯೇ ನಹೀ ಹೇ ತೋ ಹಮ್ ಅಗರ್ ಖಾ ರಹೆ ಹೇ ತೋ ಹಮ್ ಕ್ಯಾ ಕರ್ನಾ ಚಾಹಿಯೇ ಹಮಾರೆ ಫ್ರೆಂಡ್ಸ್ಗೆ ಸಾಥ್ ಕ್ಯಾ ಕರ್ನಾ ಚಾಹಿಯೇ ಶೇರ್ ಕರ್ನಾ ಚಾಹಿಯೇ ಹೇ ನಾ ನಮ್ಮ ಹತ್ರ ತಿನ್ನೋದಕ್ಕಿದೆ ಅಂತ ಹೇಳಿದರೆ ಇನ್ನೊಬ್ರು ಯಾರಾದರೂ ನಮ್ಮ ಎದುರಿಗೆ ಕೂತ್ಕೊಂಡಿದ್ದಾರೆ ನಮ್ಮ ಫ್ರೆಂಡ್ಸು ಪರಿಚಯರೋರು ಅಂದರೆ ನಾವೇನು ಮಾಡಬೇಕು ಅವ್ರಿಗೆ ಸ್ವಲ್ಪ ಕೊಟ್ಟು ತಿನ್ಬೇಕು ತಾನೆ. ಲೇಕಿನ್ ಯಹ ಹಮೀದ್ಗೆ ಜೊ ಸಾರೇ ಫ್ರೆಂಡ್ಸ್ ಹೇ ಓ ಕ್ಯಾ ಕರ್ತ ಹೇ ಸ್ವೀಟ್ಸ್ ಅವ್ರ ಜೋ ಶರ್ಬತ್ಕೋ ಕ್ಯಾ ಕರ್ತ ಹೇ ಶೇರ್ ನಹಿ ಕರ್ತೆ ಹೇ ಓ ಹಿ ಉನ್ಕೆ ಹಿ ಜೋ ಮನ್ಮಾನಿ ಕರ್ತೆ ಹುಯೆ ಅಪ್ನೆ ಆಪ್ ಪೀನೆ ಲಗತೆ ಹೇ ಸ್ವೀಟ್ಸ್ಕೋ ಕಾನೆ ಲಗತೆ ಹೇ ಇಸ್ಸೆ ಕ್ಯಾ ಹೋ ಜಾತಾ ಹೇ ಹಮೀದ್ಗೆ ಮನ್ ಮೇ ಕುಚ್ ಕ್ಯಾ ಹೇ ದುಃಖೋತಾ ಹೇ ಸ್ವಲ್ಪ ಏನಾಗುತ್ತೆ ಸ್ವಲ್ಪ ಬೇಜಾರಾಗುತ್ತೆ. ಜೋ ಕಿಸಿ ಕಾಮಕ್ಕೆ ಲಿಯೇ ಮುಜೆ ಬುಲಾತಾ ಹೇ ಅವ್ರ ಕೇಳನೆಕ್ಕೆ ಲಿಯೇ ಮುಜೆ ಬುಲಾತಾ ಹೇ ಜೊ ಬುಲಾತೆ ಹೇ ಮೇರೆ ಫ್ರೆಂಡ್ಸ್ ಸಾರೆ ಜೊ ಕಿಸಿ ಕಾಮ ಕರ್ನೆಕ್ಕೆ ಲಿಯೇ ಜೊ ಬುಲಾತೆ ಹೇ ಸಭಿ ಕಾಮಕ್ಕೋ ಮುಜೆ ಲೇಕಿನ್ ಯಹ ಖಾನೆ ಪೀನೆ ಮೇ ಕಿಸಿನೇ ಬಿ ಮುಜೆ ನಹಿ ಬುಲಾ ರಹೆ ಹೇ ಅಂದರೆ ಆಟ ಆಡೋದಕ್ಕೆ ಕರೀತಾರೆ, ಏನಾದರೂ ಕೆಲಸ ಇದ್ದರೆ ಕರೀತಾರೆ, ಇವಾಗ ತಿನ್ನೋದಕ್ಕೆ ಉಣ್ಣೋದಕ್ಕೆ ಮಾತ್ರ ಏನಕ್ಕೂ ಕರಿತಾ ಇಲ್ಲ ಅಂತ ಹೇಳಿ ಮನಸಲ್ಲೇ ಹೇಳ್ಕೊತಾ ಇದ್ದಾನೆ ಯಾರು ಹಮೀದ್. ಹೇಳ್ಕೊಂಡು ಏನು ಮಾಡ್ತಾನೆ ನೋಡೋಣ. ಈ ಚಿಮಟ ತೊಗೊಂಡ್ಬಿಟ್ರೆ ಚಿಮಟ ತೊಗೊಂಡಾಗ ಏನು ಹೇಳ್ಕೊಳ್ತಾರೆ, ಬರಲಿ ಅವಾಗ ನನ್ನ ಹತ್ರಕ್ಕೆ ಅವಾಗ ನಾನು ಮಾತಾಡ್ತೀನಿ ಅಂತ ಹೇಳಿ ಹಮೀದು ಹೇಳ್ತಾ ಇದ್ದಾನೆ. ನನ್ನ ನೋಡಿ ನಗ್ಬೋದು ಇವರು, ಮನಸಲ್ಲಿ ಏನು ಹೇಳ್ಕೊಳ್ತಾ ಇದ್ದಾನೆ ಹಮೀದು, ಮುಜೆ ದೇಕೆ ಹಸ್ತೆ ಹೋಗಿ ಕೌನ್ ಮೇರೆ ಜೊ ಸಾರೇ ಫ್ರೆಂಡ್ಸ್ ಹೇ ಏ ಚಿಮಟಾ ಲಿಯಾ ಹೇ ಏ ಚೀಸ್ ಕೈಸೆ ಕಾಮ ಕಾ ಹೇ ಏಸಾ ಜೊ ಮನ್ ಮೇ ಹಿ ಕ್ಯಾ ಹೇ ಅಪ್ನೆ ಆಪ್ ತಸಲ್ಲಿ ಕರ ರಹಾ ಹೇ ಅಪ್ನೆ ಆಪ್ ಕ್ಯಾ ಕರ ರಹಾ ಹೇ
पूछ रहा है और क्या है ಉತ್ತರ ದೇ ರಾ ಅಂದರೆ ಏನು ಹೇಳ್ತಾ ಇದ್ದಾನೆ ಅವನೇ ಕ್ವಶನ್ ಕೇಳ್ಕೊಂಡು ಅವನೇ ಆನ್ಸರ್ ಮಾಡ್ಕೊಳ್ತಿದ್ದಾನೆ. ನಾನೇನಾದರೂ ಈ ಚಿಮಟ ತೊಗೊಂಡ್ಬಿಟ್ರೆ ಇವರೇನು ಹೇಳ್ಬೋದು, ನಗ್ಬೋದು, ನಕ್ರೆ ನಗ್ಲಿ, ಮುಜ್ಸೆ ಕ್ಯಾ ಫಾಯ್ದಾ, ಮುಜೆ ಕ್ಯಾ ಫಾಯ್ದಾ ಇಸ್ತೆ, ಅವ್ರು ನಕ್ರೆ ನಗ್ಲಿ, ನನಗೇನಾಗಬೇಕು ಇದರಿಂದ, ನನಗೆ ನಮ್ಮ ಅಜ್ಜಿಗೆ ಒಳ್ಳೇದಾಗಬೇಕು ಅಂತ ಹೇಳಿಬಿಟ್ಟು ಚಿಮಟ ತೊಗೊಂಡು ಮುಂದೆ ಬಂದಮೇಲೆ ಏನಾಗುತ್ತೆ ನೋಡ್ರಿ. ಮೋಹಸಿನ್ನೇ ಹಸಕರ್ ಕಹ ಯಾ ಚಿಮಟ ಕ್ಯೂ ಲಾಯಾ ಪಗ್ಲೆ ಇಸ್ಸೆ ಕ್ಯಾ ಕರೆಗಾ ಹಮೀದ್ನೆ ಚಿಮಟೆಕೋ ಜಮೀನ್ ಪರ್ ಪಕಡ್ ಪಟಕ್ಕರ್ ಕಹಾ ಜರಾ ಅಪ್ನ ಬಿಸ್ತಿ ಜಮೀನ್ ಪರ್ ಗಿರಾ ದೋ ಸಾರಿ ಫಸಲಿಯಾ ಚೂರ್ ಚೂರ್ ಹೋ ಜಾಯೆ ಬಚ್ಚೂ ಕಿ. ದೇಖೆ ಕ್ಯಾ ಬೋಲ್ ರಹೆ ಹೇ ಯಹ ಜೋ ಸಾರೆ ಜೋ ಫ್ರೆಂಡ್ಸ್ಗೆ ಕ್ಯಾ ಹೇ ಖಿಲೋನೆ ಜೋ ಹೇ ಯಹ ಜೋ ದೇಖಿಯೇ ಯಹ ಹಮೀದ್ಗೆ ಜೋ ಕ್ಯಾ ಹೇ ಚಿಮಟಾ ಹೇ ಕಂಧೆ ಪರ್ ಕೈಸೆ ರಖಾ ಹೇ ಜೈಸಾ बंदूक के समान एक कंधे पर रखा है. फील करके कंपेयर करके बंदूक के साथ कंपेयर करके अपनी जो खरीदे हुए किलो क्या है जो चिमटा को कंधे पर रखा है. और यहाँ पहले जो कौन पूछता है मौसम ने हंसकर कहा यह चिमटा क्यों लाया पगले इससे क्या करेगा. मदले ऐन मारताने मौसिन मौसिन ऐन मारताने नकोलता हेलताने ये चिमटा याके हेगल में लिड़कोंडी दिया पागल. पागल का मतलब क्या है हुच्चा ಅಂತ ಹೇಳಿಬಿಟ್ಟು ಹುಚ್ಚ ಇದನ್ನಕ್ಕೆ ಹೆಗಲ ಮೇಲೆ ಇಟ್ಕೊಂಡಿದ್ದೀಯಾ, ಇದರಿಂದ ಏನು ಉಪಯೋಗ, ಇದನ್ನಕ್ಕೆ ತೊಗೊಂಡೆ ಅಂತ ಯಾರು ಕೇಳ್ತಾ ಇದ್ದಾರೆ ಇಲ್ಲಿ. ಮೋಸಿನ್ ಕೇಳ್ತಾ ಇದ್ದಾನೆ ನಕ್ಕೊಳ್ತಾ. ಹಮೀದ್ನೇ ಚಿಮಟೆಕೋ ಜಮೀನ್ ಪರ್ ಪಟಕ್ಕರ್ ಕಹ ಜರಾ ಅಪ್ನ ಬಿಸ್ತಿ ಜಮೀನ್ ಪರ್ ಗಿರಾದೋ ಸಾರಿ ಫಸಲಿಯ ಚೂರ್ ಚೂರ್ ಹೋ ಜಾಯೆ ಬಚ್ಚೋ ಕಿ. ದೇಖೆ ಕ್ಯಾ ಬೋಲ್ ರಾ ಹೇ ಜೋ ಯಹ ನೀ ಆಪ್ಕೋ ಯಹ ದೇಖ ರಹೆ ಹೇನೆ ಯಹ ಜೋ ಬಿಸ್ತಿ क्या कर रहा है जो पानी बेचने वाला आदमी को हम क्या कहते हैं बिश्ती कहते हैं. और जो बिश्ती क्या है बिश्ती जो मोहसिन के साथ है ना पास है ना वो क्या है उन्हें नीलतर अणुस्ता नहीं ली चिड़ा कर इसको क्या क्यों खरीदा तुमने इसे क्या काम होता है कैसा चीज़ का काम का चीज़ है ये ऐसा पूछता है. फिर क्या बोलता है यहाँ जो हमीद क्या बोलता है वो जो अपने हाथ में जो रहे चिमटे को क्या है नीचे पटक कर पटक का मतलब क्या है बिसाक बिटू सुद बिटू हेलताने ऐसा ही मैं कैसे मैं जो मेरे पास रहे जो चिमटा को नीचे के मैं कैसे जब फेंक दी ठीक उसी तरह तुम्हारे पास जो खिलौना है ना बिश्ती का खिलौना खिलौना का नीचे जो क्या हो फेंको ऐसा ही फेंको मैं भी देखता हूँ ऐसा ही रहता है जो खिलौना या टूट जाता है. अगर खिलौना ज़मीन पर गिरे तो क्या हो जाता है यहाँ चूर चूर हो जाता है. ऐसा कौन बोलता है हमीद बोलता है ना नम चिमटान केड़गड़े गेसिदी नीनू इे ता नि हर इलास्तना ಇದನ್ನ ಕೆಳಗಡೆ ಗೆಸಿ ನೋಡೋಣ ಹೀಗೆ ಇರುತ್ತಾ ಅಂತ ಹೇಳಿ. ಆದರೆ ಇರೋದಿಲ್ಲ, ಅದೇನಾಗುತ್ತೆ ಚೂರು ಚೂರು ಹೋಜಾಗುತ್ತೆ ಹಾಗೋಗ್ಬಿಡುತ್ತೆ. ಬಚ್ಚುಕ್ಕಿ ನಿನ್ನ ಮಗುದು ಬಚ್ಚುಕ್ಕಿ ಅಂತ ಹೇಳಿದರೆ ಇಲ್ಲಿ ಹೇಳೋ ಅರ್ಥ ಏನಂದರೆ ಬಚ್ಚುಕ್ಕಿ ಅಂತ ಹೇಳಿದರೆ ಆ ಮಗಂದು ನಿನ್ನ ಆಟಾಡೋ ಸಾಮಾನು ಮಗು ಇದೆ ಅಲ್ಲ ಅದು ಬಿದ್ದು ಸಣ್ಣ ಮಗು ಪೀಸ್ ಆಗೋಗುತ್ತೆ ಪಾಪ ಅಂತ ಅನ್ನೋ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. ತಮಾಷೆ ಮಾಡ್ಕೊತ ನಾವು ಮಾತಾಡ್ತೀವಲ್ವ ಆ ಥರ ಹೇಳ್ತಾರೆ. ಮಹಮೂದ್ ಬೋಲಾ ತೋ ಯಹ ಚಿಮಟಾ ಕೋಯಿ ಖಿಲೋನಾ ಹೇ ತೋ ಎ ಚಿಮಟಾ ಖಿಲೋನಾ ಹೇ ಕ್ಯಾ ಕೌನ್ ಪೂಜ್ತಾ ಹೇ ಮಹಮೂದ್ ಹಾಗಾದರೆ ಇದು ಚಿಮಟಾ ಆಟಾಡೋ ವಸ್ತುನಾ ಖಿಲೋನಾನ ಇದು ಗೊಂಬೆನಾ ಇದು ಆಟಾಡೋ ವಸ್ತುನಾ ಅಂತ ಮಹಮೂದ್ ಕೇಳ್ತಾನೆ. ಹಮೀದ್ ಖಿಲೋನಾ ಕ್ಯೂ ನಹಿ ಹೇ ಅಭಿ ಕಂಧೆ ಪರ್ ರಕ ಬಂದೂಕ್ ಹೋಗಯಿ ಹಾತ್ ಮೇಲಿಯಾ ಫಕೀರೋಂ ಕಾ ಚಿಮಟಾ ಹೋಗಯ ಚಾಹುತೋ ಇಸ್ಸೆ ಮಂಜಿರೆ ಕಾ ಕಾಮ್ ಲೇ ಸಕ್ತಾ ಹೂ ಏಕ್ ಚಿಮಟಾ ಜಮಾದು ತೋ ತುಮ್ ಲೋಗೊಂಕೆ ಸಾರೇ ಖಿಲೋನೋ ಕಿ ಜಾನ್ ನಿಕಲ್ ಜಾಯೆ. ಕ್ಯಾ ಬೋಲ್ ರಾ ಹೇ ಹಮೀದ್ ಮೊಹಮ್ಮದ್ ಪೂಜ್ತಾ ಹೇ ಕೊಯ್ ಖಿಲೋನಾ ಹಿ ಕ್ಯಾ ಇದು ಏನಾದರೂ ಆಟಾಡೋ ವಸ್ತುನಾ ಅಂತ ಕೇಳ್ತಾನೆ. ಅಂದರೆ ಗೊಂಬೆನಾ ಇದು ಒಂಥರ ಆಟಾಡೋ ಗೊಂಬೆನಾ ಅಂತ ಕೇಳ್ತಾರೆ. ಆಟಾಡೋ ವಸ್ತುನಾ ಅನ್ನೋ ಅರ್ಥದಲ್ಲಿ ಕೇಳ್ತಾರೆ. ಆವಾಗ ಏನು ಹೇಳ್ತಾನೆ ಕ್ಯೂ ನಹಿ ಖಿಲೋನಾ ಕ್ಯೂ ನಹಿ ಆಟಾಡೋ ವಸ್ತು ಯಾಕಾಗೋದಿಲ್ಲ ಇಸೆ ಮೇ ಕಂದೆ ಪರ್ ರಕ್ಕ ತೋ ಕ್ಯಾ ಹೋ ಜಾತಾ ಹೇ ಬಂದೂಕ್ ಹೋ ಜಾತಾ ಹೇ ನಾನು ಹೆಗಲ ಮೇಲೆ ಇಟ್ಕೊಂಡ್ರೆ ಇದೇನಾಗುತ್ತೆ ಬಂದೂಕ್ ಆಗುತ್ತೆ. ಹಾತ್ ಮೇಲೆ ಯಾತೋ ಫಕೀರೋಂಕ ಚಿಮಟಾ ಹೋಗಯ ಅದಕ್ಕೆ ಹಾತ್ ಮೇ ಜೋ ಫಕೀರೋಂಕ ಫಕೀರ್ ಕಾ ಮತ್ಲಬ್ ಕ್ಯಾ ಹೇ ಹಿಂದಿನ ಕಾಲದಲ್ಲಿ ಫಕೀರರು ಅಂತ ಅಡ್ಡಾಡ್ತಾ ಇದ್ರು ಜೋ ಕ್ಯಾ ಹೇ ಅಭಿ ಹಮ್ ದೇಖ ಸಕ್ತೆ ಹೇ ಹಾತ್ ಮೇ ಕ್ಯಾ ಹೇ ಐಸಾ ಜೋ ಸೌಂಡ್ ಕರ್ತೆ ಹೋಯೇ ಫಕೀರ ಅಂತ ಹೇಳಿಬಿಟ್ಟು ಒಂದು ಚಿಮಟು ಟೈಪೇ ಒಂದು ಕೈಯಲ್ಲಿ ಇಟ್ಕೊಂಡು ಹಿಂಗೆ ಸೌಂಡ್ ಮಾಡೋದೊಂದು ವಸ್ತು ಹಿಡ್ಕೊಳ್ತಾ ಇದ್ರು ಕೈಯಲ್ಲವರು. ಅದನ್ನು ಏನು ಹೇಳ್ತಾ ಇದ್ರು ಆ ರೀತಿ ಹಿಡ್ಕೊಳ್ಳೋದು ಇರುತ್ತಲ್ಲ ಅದಕ್ಕೊಂದು ಹೆಸರು ಹೇಳ್ತಾರೆ. ಅದಕ್ಕೆ ನೀವು ನಾರದ ಮುನಿಗಳು ಕೈಯಲ್ಲಿ ಇಟ್ಕೊಂಡಿರ್ತಾರೆ ನೋಡ್ರಿ, ಅದನ್ನು ಈಗ ಇಟ್ಕೊಂಡ್ಬಿಟ್ಟು ಅಳಗಾಡಿಸ್ತಾ ಇರ್ತಾರಲ್ಲ ನಾರಾಯಣ ಅಂತ ಹೇಳ್ಬಿಟ್ಟು, ಅದೇ ಥರ ಫಕೀರರು ಕೈಯಲ್ಲಿ ಇಟ್ಕೊಂಡಿರ್ತಾರೆ
ಅದೇ ಥರ ಒಂದು ವಸ್ತುವನ್ನು ಈ ಚಿಮಟ ಥರನೇ ಒಂದು ವಸ್ತುವನ್ನು ಇಟ್ಕೊಂಡಿರ್ತಾರೆ, ಅದನ್ನು ಇಟ್ಕೊಂಡ್ಬಿಟ್ಟು ಯಾವಾಗಲೂ ಹಿಂಗೆ ಹಿಂಗೆ ಅನ್ಕೊತ ಅಡ್ಡಾಡ್ತಾ ಇರ್ತಾರೆ ಅವರು ಪಕ್ಕೀರರು, ಸೌಂಡ್ ಮಾಡ್ಕೊತ ಅದರಲ್ಲಿ ಗೆಜ್ಜೆಗಳಿರುತ್ತೆ, ಅದನ್ನು ಕೈಯಲ್ಲಿ ಇಟ್ಕೊಂಡ್ಬಿಟ್ರೆ ಪಕ್ಕೀರರ ಕೈಯಲ್ಲಿರುವಂತಹ ಏನಾಗುತ್ತೆ ಚಿಮಟ ಹೋ ಜಾಯೇಗ ಅಂದರೆ ಅವ್ರ ಕೈಯಲ್ಲಿ ಅದನ್ನು ಚಿಮಟ ಅಂತಲೇ ಕರಿತಾ ಇದ್ದಾರೆ ಇಲ್ಲಿ, ಚಿಮಟ ಆಗುತ್ತೆ ಪಕ್ಕೀರರ ಕೈಯಲ್ಲಿ ಇಟ್ಕೊಂಡಿರುವಂಥ ಚಿಮಟ ಆಗುತ್ತೆ. ಚಾಹುತೋ ಇಸ್ಸೆ ಮಂಜಿರೇಖಾ ಕಾಮ್ ಲೇ ಸಕ್ತಾ ಹೋ ದೇಖೆ ಇಸ್ಸೆ ಮಂಜಿರೇಖಾ ಕಾಮ್ ಅಂತ ಹೇಳಿದರೆ ಇದರಿಂದ ನಾನು ಎಷ್ಟೊಂದು ಕೆಲಸಗಳನ್ನು ಮಾಡಿಸ್ಕೋಬೋದು. ಯಾವ ರೀತಿ ಅಂದರೆ ಏಕ್ ಚಿಮಟ ಜಮಾದುತೋ ತುಮ್ ಲೋಗೊಂಕೆ ಸಾರೇ ಕಿಲೋ ನೋಂಕಿ ಜಾನ್ ನಿಕಲ್ ಜಾಯೇ, ಏನು ಕೆಲಸ ಮಾಡೋರಿಗೆ ಹೊಡೆದ್ಬಿಟ್ಟು ನಾನೇನು ಮಾಡ್ಬೋದು ಕೆಲಸಗಳನ್ನು ಮಾಡಿಸ್ಕೋಬೋದು, ಅಂದರೆ ಮಾಲೀಕನಾಗಿ ನಾನು ಕೆಲಸ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಇದು ಚಿಮಟ ಅಂತ ಹೇಳ್ತಾ ಇದ್ದಾನೆ ಹಮೀದು. ಆಮೇಲೆ ಏನಾದರೂ ಮೇರೆ ಜೋ ಚಿಮಟ ಹೇ ಏಕ್ ಕ್ಯಾ ಹೇ ಏಕ್ ತುಮಾರೇ ಜೋ ಸಾರೆ ಕಿಲೋನೇ ಹೇ ಸಾರೆ ಕಿಲೋ ನೋಂಕೋ ಏಕ್ ಮಾರ್ ಮಾರೇ ತೋ ಇಸ್ ಚಿಮಟ ಸೆ ಕ್ಯಾ ಹೋ ಜಾತಾ ಹೇ ಸಾರೇ ಆಪ್ಕೆ ಕಿಲೋನೇ ಜೋ ಹೇ ಟೂಟ್ ಜಾತೆ ಹೇ, ಅಂದರೆ ಈ ಚಿಮಟದಿಂದ ನಿಮ್ಮ ಎಲ್ಲ ಆಟ ಸಾಮಾನುಗಳಿಗೆ ಒಂದು ಹೊಡೆತ ಹೊಡೆದ್ರೆ ಸಾಕು ಏನಾಗುತ್ತೆ ಎಲ್ಲಾನು ಪುಡಿ ಪುಡಿ ಆಗೋಗುತ್ತೆ ಅಂತ ಏನು ಮಾಡ್ತಾ ಇದ್ದಾನೆ ಇಲ್ಲಿ ವಾದ ಮಾಡ್ತಾ ಇದ್ದಾನೆ ಯಾರು ಹಮೀದ್, ಅವ್ರಿಗೆಲ್ಲ ಉತ್ತರ ಹೇಳ್ತಾ ಇದ್ದಾನೆ. ಕಿಲೋನೆ ಕಾ ಕಿತ್ನಾ ಜೋರ್ ಲಗಾಯೇ ಮೇರೆ ಚಿಮಟೆ ಕಾ ಬಾಲ್ ಭೀ ಭಾಗ ನಹಿ ಕರ್ ಸಕ್ತೆ ಮೇರಾ ಬಹದೂರ್ ಶೇರ್ ಹೇ ಚಿಮಟ. ದೇಖೆ ಕ್ಯಾ ಬೋಲ್ ರಾ ಹೇ ಜೋ ತುಮ್ ಅಗರ್ ಆಪ್ ಲೋಗೊಂಕೆ ಜೊ ಸಾರೇ ಕಿಲೋನೆ ಹೇ ಓ ಟೂಟ್ ಜಾನೆ ಪರ್ ಭೀ ಆಪ್ ಲೋಗ್ ಮೇರಿ ಜೊ ಚಿಮಟ ಕೋ ಅಗರ್ ಟೂಟ್ನೆ ಕೇಳಿಯೇ ಟೂಟ್ ಫೂಟ್ ಕರನೆ ಕೇಳಿಯೇ ಆಯೆ ತೋಬಿ ನೀವು ಮುರ್ದು ಹಾಕೋದಕ್ಕೆ ಒಡ್ದು ಹಾಕೋದಕ್ಕೆ ಬಂದರೂ ಸಹಿತ ಇದೇನಾಗೋದಿಲ್ಲ ಸ್ವಲ್ಪನೂ ಮುರಿಯೋದಿಲ್ಲ. ನಂದು ಚಿಮಟ ಏನಿದೆ ಇದು ಬಹದ್ದೂರ್ ಶೇರ್ ಹೇ ಮೇರೆ ಚಿಮಟ, ಅಂದರೆ ನನ್ನ ಬಹದ್ದೂರ್ ಶೇರ್ ಅಂತ ಹೇಳಿದರೆ ಏನು ದೊಡ್ಡ ಒಂದು ಧೈರ್ಯವಾದ ಸಿಂಹ ಅಂತ ಬಹದ್ದೂರ್ ಅಂತ ಹೇಳ್ತೀವಲ್ಲ ನಾವು ತುಂಬ ಧೈರ್ಯ ಇರೋವಂಥವ್ರು ಗೆಲ್ಲೋ ಅಂಥವ್ರು ಆ ರೀತಿಯ ಒಂದು ಸಿಂಹ ಇದ್ದ ಹಾಗೆ ನನ್ನ ಚಿಮಟ ಅಂತ ಹೇಳಿ ತನ್ನ ಚಿಮಟವನ್ನು ಏನು ಮಾಡ್ತಾ ಇದ್ದಾನೆ ಇಲ್ಲಿ ಹೊಗಳ್ತಾ ಇದ್ದಾನೆ ಯಾರು ಹಮೀದ್. ಸಮೀನೆ ಕಂಜ್ರಿ ಲೀತಿ ಪ್ರಭಾವಿತ ಹೋಕರ್ ಬೋಲಾ ಮೇರಿ ಕಂಜ್ರಿ ಸೇ ಬದಲೋಗೆ ದೋ ಆನೆ ಕಿ ಹೇ. ದೇಖೆ ಕ್ಯಾ ಬೋಲ್ ರಾ ಹೇ ಯಹಾ ಫಿರ್ ಕ್ಯಾ ಹೋ ಗೈ ಚೀಜೊಂಕೋ ಜೋ ಬದಲನೆ ಕೆ ಕಿಲೋನೊಂಕೆ ಸಾತ್ ಯಹಾ ಕಿಲೋನೊಂಕೋ ಜೋ ಹಮೀದ್ ಕೋ ದಿಯೇ ತೋ ಹಮೀದ್ ಕೆ ಜೋ ಚಿಮಟ ಹೇ ಇನ್ ಲೋಗೊಂಕೋ ದೇನಾ ಚಾಹಿಯೇ ಐಸಾ ಬಾತ್ ಹೋನೆ ಲಗಿ, ಅಂದರೆ ಅದ್ಲಿ ಬದ್ಲಿ ಮಾಡೋದಕ್ಕೆ ಶುರು ಮಾಡಿದರು. ನಂದು ಆಟ ಸಾಮಾನು ಇಲ್ಲಿ ಯಾರು ಹೇಳ್ತಾನೆ ಸಮಿ ಹತ್ರ ಕಂಜ್ರಿ ಇರುತ್ತೆ, ಕಂಜ್ರಿ ಅಂತ ಹೇಳಿದರೆ ಇಲ್ಲಿದೆ ನೋಡ್ರಿ ನಿಮಗೆ ಕಾಣಿಸುತ್ತಲ್ವ ಇಲ್ಲಿ ಕಂಜ್ರಿ ಇದೆ, ಕಂಜ್ರಿ ಸೌಂಡ್ ಮಾಡುತ್ತಲ್ವಾ ಇವನು ಹಮೀದ್ ಯಾರ ಹತ್ರ ಇದೆ ಅದು ಸಮಿ, ಸಮಿ ಹತ್ರ ಏನಿದೆ ಕಂಜ್ರಿ ಇದೆ. ಆ ಕಂಜ್ರಿನ ತೋರಿಸ್ಬಿಟ್ಟು ಏನು ಹೇಳ್ತಾನೆ ಇದು ಎರಡು ಆಣೆಗೆ ತೊಗೊಂಡಿದ್ದ ಕಂಜ್ರಿ ಇದನ್ನು ಇದನ್ನು ನಿನಗೆ ಕೊಡ್ತೀನಿ ನಿನ್ನ ಚಿಮಟನ ನನಗೆ ಕೊಡು ಅಂತ ಹೇಳಿ ಹೇಳ್ತಾನೆ. ಹಮೀನೇ ಕಂಜ್ರಿ ಕಿ ಓರ್ ಉಪೇಕ್ಷಾ ಸೇ ದೇಖಾ ಮೇರಾ ಚಿಮಟ ಚಾಹೆ ತೋ ತುಮಾರಿ ಕಂಜ್ರಿ ಕಾ ಪೇಟ್ ಫಾಡ್ ಡಾಲೆ. ಕ್ಯಾ ಬೋಲ್ತಾ ಹೇ ಉಪೇಕ್ಷಾ ಸೇ ದೇಖಾ, ಅಂದರೆ ಒಂದು ರೀತಿ ಉಪೇಕ್ಷೆ ಮಾಡ್ಕೊಳ್ತಾ ಅಂತ ಹೇಳೋದು ಅಂದರೆ ಸುಮ್ಮನೆ ಹಿಂಗೆ ಏನೋ ಒಂದು ರೀತಿ ನೋಡ್ತೀವಲ್ವಾ ಚಿಡಾಯಿಸ್ಕೊಂಡು ನೋಡಿದ ಹಾಗೆ ಬೇಡ ಏನೋ ಅನ್ನೋ ರೀತಿ ನೋಡ್ತೀವಲ್ವಾ ಆಟಾಡ್ಕೊತ ಸೊಕ್ಕು ಮಾಡ್ಕೊಂಡು ನೋಡ್ತೀವಲ್ಲ ಆ ಥರ ಮಾಡೋದು. ಉಪೇಕ್ಷೆ ಮಾಡಿಕೊಂಡು ನೋಡ್ತಾನೆ ಯಾರು ಹಮೀದು. ನಿನ್ನ ಮೇರದ ಚಿಮಟ ಚಾಹೆ ತುಮಾರಿ ಕಂಜ್ರಿಕ ಪೇಟ್ ಫಾಡ್ಡಾಲೆ, ಮೇರೆ ಜೊ ಚಿಮಟ ಹೇ ಓ ಚಿಮಟ ಕ್ಯಾ ಕರ್ ಸಕ್ತಾ ಹೇ ಜೊ ತುಮಹಾರ ಜೊ ಕ್ಯಾ ಹೇ ಯಹಾ ಜೊ ಕ್ಯಾ ಹೇ ತುಮಾರ ಜೊ ಕಂಜ್ರಿಕ ಪೇಟ್ ಫೋಡ್ಡಾಲೆ ಅಂತ ಹೇಳಿದರೆ ಪೇಟ್ ಅಂತ ಹೇಳಿದರೆ ಇಲ್ಲಿ ಕಾಣಿಸುತ್ತಲ್ವ ಇಲ್ಲಿ ಈ ಕಂಜ್ರಿ ಏನಿದೆ ಇಲ್ಲಿ ರೌಂಡ್ ಶೇಪಲ್ಲಿ ಕಾಣಿಸುತ್ತಲ್ವ ಇದು ಈ ರೌಂಡ್ ಶೇಪಲ್ಲಿ ಕಾಣಿಸೋದನ್ನೇ ಏನು ಹೇಳ್ತಾ ಇದ್ದಾರೆ. ಇದ್ರ ಮಧ್ಯದಲ್ಲಿ ಏನಾದರೂ ಹಿಂಗೆ ಜೋರಾಗಿ ಹಿಂಗೆ ತಿವಿದ್ಬಿಟ್ರೆ ಏನಾಗುತ್ತೆ ಇದು ಉಡ್ಕೊಂಡು ಹೋಗ್ಬಿಡುತ್ತಲ್ವಾ ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾನೆ. ನನ್ನ ಚಿಮಟ ಏನು ಮಾಡುತ್ತೆ ನಿನ್ನ ಕಂಜ್ರಿ ಏನಿದೆ ಅದ್ರದ್ದು ಪೇಟ್ ಅಂತ ಹೇಳಿದರೆ ಹೊಟ್ಟೆ ಅಂದರೆ ಅದ್ರ ಮಧ್ಯದ ಭಾಗನೇ ಹೊಟ್ಟೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಓ ಏನು ಮಾಡುತ್ತೆ ಅದನ್ನು ಕಟ್ ಮಾಡಿಬಿಡುತ್ತೆ ಅಂದರೆ ಮುರ್ದು ಹಾಕ್ಬಿಡುತ್ತೆ ಅಂತ ಹೇಳೋ ಅರ್ಥದಲ್ಲಿ ಹೇಳ್ತಿದ್ದಾರೆ. ಬಸ್ ಏಕ್ ಚಮಡೇಕಿ ಜಿಲ್ಲಿ ಜಗ್ರಿ ಢಬ್ ಢಬ್ ಬೋಲ್ನೆ ಲಗಿ ಜರಾಸಾ ಪಾನಿ ಲಗ್ ಜಾಯೇ ತೋ ಖತಮ್ ಹೋ ಜಾಯೇ ಮೇರಾ ಬಹದ್ದೂರ್ ಚಿಮಟ ಆಗ ಮೇ ಪಾನಿ ಮೇ ಆಂಧಿ ಮೇ ತೂಫಾನ್ ಮೇ ಬರಾಬರ್ ಹಠಾ ಖಡಾ ಹೋಗಾ. ದೇಖೆ ಕ್ಯಾ ಬೋಲ್ ರಹೇ ಹೇ ಏ ಏ ಚಮಡೇಕಿ ಜಿಲ್ಲಿ ಲಗಾದಿ ಬಸ್ ಏಕ್ ಜಮಡೆ ಚಮಡೇಕಿ ದಿಲ್ಲಿ ಜಿಲ್ಲಿ ಚಮಡೇಕಿ ಮತ್ಲಬ್ ಕ್ಯಾ ಹೇ ಯಹಾ ಜೋ ಲೆದರ್ ಲೆದರಿಂದ ಮಾಡಿರುವಂತಹ ಒಂದು ವಸ್ತು ಇದು ಅದನ್ನೇ ಇಲ್ಲಿ ಏನು ಮಾಡಿದ್ದಾರೆ ಕವರ್ ಮಾಡಿದ್ದಾರೆ ಲೆದರಿಂದ ಮಾಡಿ ಕವರ್ ಮಾಡಿದ್ದಾರೆ. ಇದರಿಂದ ಏನಾದರೂ ಸ್ವಲ್ಪ ಏನಾದರೂ ನೀರು ಹಾಕಿಬಿಟ್ರೆ ನೀರಲ್ಲಿ ಎದ್ದು ತೆಗೆದುಬಿಟ್ರೆ ಅಲ್ಲೆಲ್ಲ ನೀರು ಸೇರ್ಕೊಂಡ್ಬಿಡ್ತು ಅಂದರೆ ಏನಾಗುತ್ತೆ ಇದರಿಂದ ಯಾವ ಸೌಂಡು ಬರೋಲ್ಲ ಯಾವ ಯೂಸು ಆಗೋದಿಲ್ಲ. ಲೇಕಿನ್ ಮೇರಿ ಜೋ ಮೇರಾ ಜೋ ಚಿಮಟ ಹೇ ಏ ಕ್ಯಾ ಹೇ ಪಾನಿ ಮೇ ಆಗ ಮೇ ಔರ್ ಆಂಧಿ ಮೇ ತೂಫಾನ್ ಮೇ ಕಹಿ ಪರ್ ಆಪ್ ಜೋ
गिराए तो जो क्या है वहीं पर छोड़े तो क्या हो जाता है, कुछ भी नहीं होता है। ऐसा कि ऐसे ही रहता है मेरा जो चिमटा, ऐसा हटा खड़ा रहेगा अंदर बराबर हटा खड़े खड़ा रहेगा अंत है। ನೀರಿನಲ್ಲಿ ಹಾಕಿದ್ರೂ, ಬೆಂಕಿಯಲ್ಲಿ ಹಾಕಿದ್ರೂ, ಬಿರುಗಾಳಿ ಬಂದ್ರೂ, ಏನೇ ರೀತಿ ಕೆಟ್ಟ ಗಾಳಿ ಬೀಸಿದ್ರೂ ಸಹಿತ, ಮಳೆ ಜೋರಾಗಿ ಬಂದ್ರೂ ಸಹಿತ, ಎಲ್ಲಿದ್ರೂ ಸಹಿತ ನಂದು ಏನಿದೆ ನನ್ನ ಈ ಚಿಮಟ ಏನೂ ಆಗೋದಿಲ್ಲ, ಅವೆಲ್ಲದಕ್ಕೂ ಎದೆ ಕೊಟ್ಟು ನಿಂತ್ಕೊಳ್ಳುತ್ತೆ ನನ್ನ ಚಿಮಟ ಅಂತ ಹೇಳಿ ಹಮೀದ್ ಹೇಳ್ತಾ ಇದ್ದಾನೆ. ಫಿರ್ ಕ್ಯಾ ಹೋ ಜಾತಾ ಹೇ ದೇಖಿಯೇ क्या बोल रहे हैं, जो चिमटे ने सभी को मोहित कर लिया, लेकिन अब पैसे किसने का किसके पास धरे हैं, फिर मेले से दूर निकल आए हैं, 9 कब के बज गए, धूप तेज हो रही है, घर पहुंचने की जल्दी हो रही है, बाप से जिद भी करे तो चिमटा नहीं मिल सकता है। हमीद है बड़ा चालाक, इसलिए बादशाह ने बदमाश ने अपने पैसे ಬಚಾ ರಕ್ಕೆ ಥೆ ದೇಖಿ ಚಿಮಟೆನೆ ಸಭಿಕೋ ಮೋಹಿತ ಕರ್ಲಿಯ ಈ ಚಿಮಟ ಏನಿದೆ ಎಲ್ರಿಗೂ ಏನು ಮಾಡುತ್ತೆ ಮೋಹಿತ ಮಾಡಿಬಿಡ್ತು ಅಂತ ಹೇಳಿದರೆ ಆಕರ್ಷಣೆ ಮಾಡಿಬಿಡ್ತು. ಆವಾಗ ಏನು ಮಾಡ್ತಾರೆ, ಲೇಕಿನ್ ಕಿಸ್ಕೆ ಪಾಸ್ ಲೇಕಿನ್ ಯಾ ಕ್ಯಾ ಹೇ ಪೈಸಾ ಕಿಸಿಕೆ ಪಾಸ್ ನಹೀ ಹೇ ಸಾರೇ ಜೋ ಪೈಸೆ ಹೇ ಅಪ್ನೆ ಪಾಸ್ ಓ ಮಿತ್ರೋಂಕೆ ಸಾತ್ ಅಮಿತ್ಗೆ ಜೋ ಮಿತ್ರೋಂಕೆ ಸಾತ್ ಜೋ ಪೈಸೆ ಥೆ ಸಾರೇ ಪೈಸೋಂಕೋ ಯಹಾ ಸ್ವೀಟ್ಸ್ ಖಾನೆ ಮೇ ಖಿಲೋನೆ ಲೇನೆ ಮೇ ಅವ್ರ ಜೋ ಖೇಲ್ನೆ ಮೇ ಕ್ಯಾ ಕರ್ ದಿಯೆ ಖರ್ಚಾ ಕರ್ ದಿಯೆ ಅಬ್ ಅಗರ್ ಅಬ್ जो उनके पेरेंट्स के पास जो पूछने के लिए जाए तो भी क्या हो जाता है, वो पैसा नहीं देते हैं पेरेंट्स. इतने पैसे दी थी मैं, अब सारे खर्चा करके फिर से आए हो आप, ऐसा क्या करते हैं, डांटते हैं है ना बच्चों को कि पैसा कभी नहीं देते. और क्या है यहाँ जो घर जाने के लिए धूप तेज़ हो रही है, तेज़ हो रही का मतलब दोपहर का टाइम हो रहा है, अब ಆಫ್ಟರ್ನೂನ್ ಕ ಟೈಮ್ ಹೋ ರಹ ಹೇ ಧೂಪ ತೇಜ್ ಹೋ ರಹ ಅಂದರೆ ಬಿಸಿಲು ಜಾಸ್ತಿ ಆಗ್ತಾ ಇದೆ, ಸಬ್ ಘರ್ ಜಾನೆ ಕಾ ಜೊ ಸಮಯ ಹೋ ರಹ ಹೇ ಲೇಕಿನ್ ಯಹ ಜೋ ಚಿಮಟಾ ಖರೀದನೆ ಕೆ ಲಿಯೇ ಪೈಸಾ ಭಿ ನಹೀ ಹೇ ವೋ ಕ್ಯಾ ಹೇ ಹಮೀದ್ ಬಡಾ ಬದಮಾಶ್ ಹೇ ಬಹುತಿ ಚಾಲಾಕ್ ಹೇ ಅಂದರೆ ಹಮೀದ್ ಏನಿದ್ದಾನೆ ತುಂಬಾ ಜಾಣ, ಇವನೇನು ಮಾಡ್ತಾ ಇದ್ದಾನೆ ತುಂಬ ಜಾಣ ಇದ್ದಾನೆ. ಅದಕ್ಕೆ ಇಷ್ಟು ನಾವೆಷ್ಟೇ ತಿಂದ್ರೂ ನಾವೇನೇ ಆಟ ಆಡಿದ್ರೂ ನಮ್ಮ ಜೊತೆಗೆ ಆಟ ಆಡಲೂ ಇಲ್ಲ, ಯಾವುದೇ ರೀತಿ ದುಡ್ಡನ್ನು ತೊಗೊಳ್ಳಿ ಏನೂ ಖರ್ಚು ಮಾಡಲಿಲ್ಲ ದುಡ್ಡನ್ನು. ಏನು ಮಾಡ್ತಾ ಎಲ್ಲದನ್ನು ದುಡ್ಡನ್ನು ಕಾಪಾಡ್ಕೊತಾ ಬಂದ, 3 ಪೈಸೆಯಿಂದ ಚಿಮಟ ತೊಗೊಂಡ್ಬಿಟ್ಟ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ ಬಾಲಕೊಂಕೆ ದೋ ದಲ್ ಹೋಗಯೇ ಏಕ್ ಅವ್ರ ಮಿಟ್ಟಿ ಹೈ ದೂಸ್ರಿ ಅವ್ರ ಲೋಹ ಅಗರ್ ಕೋಯಿ ಶೇರ್ ಆದಾಯೆ ಮಿಯಾ ಬಿಸ್ತಿಕೆ ಚಕ್ಕೆ ಟೂಟ್ ಚೂಟ್ ಜಾಯೆ ಮಿಯಾ ಸಿಪಾಯಿ ಮಿಟ್ಟಿಗೆ ಬಂದೂಕ್ ಚೋಡ್ಕರ್ ಬಾಗೆ. ಇದಕ್ಕೆ ಆ ಬಾಲಕೊಂಕೆ ದೋ ದಳ್ ಹೋಗಯೆ, ದೋ ದಳ್ಕ ದೋ ಗ್ರೂಪ್ ಮೇ ಬಾಟೆ ಗಯೆ ಯಹ ಜೋ ಲಡ್ಕೆ ತೆ ವಹ ಹಮೀದ್ ಉನ್ಕೆ ಜೋ ಫ್ರೆಂಡ್ಸ್ ತೆ ಉನ್ಕೆ ಜೋ ಕ್ಯಾ ಹೇ ದೋ ದೋ ಗ್ರೂಪ್ ಹೋಗಯೆ. ಕ್ಯಾ ಗ್ರೂಪ್ ಹೋಗಯೆ, ಏಕ್ ಲೋಹೆ ಕೆ ಔರ್ ದೂಸ್ರೆ ಕ್ಯಾ ಹೇ ಮಿಟ್ಟಿಗೆ ಬನೆ ಹುಯೆ ಜೋ ಸಾಮಾನ್ ಸೆ, ಮಿಟ್ಟಿಗೆ ಬನೆ ಹುಯೆ ಜೋ ಸಾಮಾನ್ ಕೌನ್ ಸೆ ಹೇ ಖಿಲೋನೆ ಹೇ ಲೋಹೆ ಕೆ ಬನೆ ಹುಯೆ ಜೊ ಚೀಸ್ ಕ್ಯಾ ಹೇ ಯಹ ಚಿಮಟಾ ಹೈ ನಾ ಜೊ ಕ್ಯಾ ಬೋಲ್ ರಹೆ ಹೇ ದೂಸ್ರಿ ಔರ್ ಲೋಹ ಅಗರ್ ಕೋಯಿ ಶೇರ್ ಆ ಜಾಯೆ ಮಿಯಾ ಬಿಸ್ತಿಕೆ ಚಕ್ಕೆ ಟೂಟ್ ಜಾಯೆ. ದೇಖಿ ಕ್ಯಾ ಬೋಲ್ ರಹೆ ಹೇ ಕೋಯಿ ಶೇರ್ ಆಯೆ ಅಗರ್ ಪಾನಿ ಬೇಚನೆ ಕೆ ಸಮಯ ಯಹ ಕೋಯಿ ಭಿ ಶೇರ್ ಆಯೆ ಯಾವುದಾದ್ರೂ ಸಿಂಹ ಬಂದುಬಿಡ್ತು ಅಂದರೆ ಹುಲಿ ಬಂದುಬಿಡ್ತು ಅಂದರೆ ಏನಾಗುತ್ತೆ ಇಲ್ಲಿ ಮಿಯಾ ಬಿಸ್ತಿಕೆ ಚಕ್ಕೆ ಚೂಟ್ ಜಾಯೆ ಅಂತ ಹೇಳಿದರೆ ಅವನು ಏನು ಇಟ್ಕೊಂಡಿದ್ದಾನೆ ನೀರಿನ ಪಾಟ್ ಏನು ಇಟ್ಕೊಂಡಿದ್ದಾನೆ ಇದೆಲ್ಲಾನು ಏನಾಗುತ್ತೆ ಅವನು ನೀರಿಂದೆಲ್ಲ ಬಿಟ್ಬಿಟ್ಟು ಓಡೋಗ್ಬಿಡ್ತಾನೆ. ಮಿಯಾ ಸಿಪಾಯಿ ಮಿಟ್ಟಿಕ್ಕಿ ಬಂದೂಕು ಚೋಡ್ಕರ್ ಬಾಗೆ, ಮಿಯಾ ಸಿಪಾಯಿ ಮಿಟ್ಟಿಗೆ ಬಂದೂಕು ಚೋಡ್ಕರ್ ಜಾಯೆ ಅಂತ ಹೇಳ್ತಿದ್ದಾನೆ. ವಕೀಲ್ ಸಾಹಬ್ಗೆ ನಾನಿ ಮರ್ ಜಾಯೆ ಚೋಗೆ ಮೇ ಮೂಚಿ ಪಾಕರ್ ಜಮೀನ್ ಪರ್ ಲೇಟ್ ಜಾಯೆ. ಏನು ಹೇಳ್ತಾ ಇದ್ದಾರೆ ಅಂದರೆ ಒಬ್ಬೊಬ್ಬರದ್ದೇ ಹೇಳ್ತಾ ಇದ್ದಾರೆ, ಯಾವುದಾದ್ರೂ ಸಿಂಹ ಬಂತು ಅಂತ ಹೇಳಿದರೆ ಇಲ್ಲೇನಾಗುತ್ತೆ ಬಿಸ್ತಿ ಏನಿದ್ದಾನೆ ಹೆದರ್ಕೊಂಡು ಓಡೋಗ್ತಾನೆ, ಸಿಪಾಯಿ ಏನಿದ್ದಾನೆ ಅವನ ಹತ್ರ ಇರೋವಂಥ ಸಿಪಾಯಿ ಏನಿದ್ದಾನೆ ಎಲ್ಲಿದ್ದಾನೆ ಸಿಪಾಯಿ ಇಲ್ಲಿ ಜೋ ಸಿಪಾಯಿ ಜೋ ದೂಸ್ರೆ ಹೀ ಚಿತ್ರ ಮೇ ಹೇ ನಾ ಯಹ ಚಿಪಾ ಸಿಪಾಯಿ ದಿ ಹೇ ಯಹ ಜೋ ಕಹ ಹೇ ಜೋ ಯಹ ದಿ ಹೇ ನಾ ಸಿಪಾಯಿ ಈ ಸಿಪಾಯಿ ಜೋ ಹೇ ಕ್ಯಾ ಹೋ ಜಾತಾ ಹೇ ನಾ ತನ್ನ ಹತ್ರ ಇರೋ ಬಂದೂಕನ್ನು ಬಿಟ್ಬಿಟ್ಟು ಇವನು ಸಹಿತ ಓಡೋಗ್ತಾನೆ ವಕೀಲ್ ಸಾಹಬ್ಗೆ ನಾನಿ ಮರ್ಜಾಯೆ ಅಂತ ಹೇಳಿದರೆ ಅವನು ಸಹಿತ ಏನೋ ಒಂದು ನಾನಿ ಮರ್ಜಾಯೆ ಅಂತ ಹೇಳಿದರೆ ಅವರು ಸಹಿತ ಎಲ್ಲರೂ ಏನು ಮಾಡ್ತಾರೆ ಹೆದರ್ಕೊಂಡು ಓಡೋಗ್ಬಿಡ್ತಾರೆ
ಏನೇ ಇದ್ದರೂ ಸಿಂಹ ಬಂದ್ಬಿಡ್ತು ಅಂದರೆ ಎಂಥ ವ್ಯಕ್ತಿ ಸಹಿತ ಅಲ್ಲಿ ನಿಂತ್ಕೊಳ್ಳೋದಿಲ್ಲ, ಎಲ್ಲರೂ ಓಡೋಗ್ಬಿಡ್ತಾರೆ. ಚೋಗೆ ಮೂವ್ ಚಿಪಾಕರ್ ಜಮೀನ್ ಪರ್ ಲೇಟ್ ಜಾಯೆ ಮಗರ್ ಯಹ ಚಿಮ್ಟಾ ಯಹ ಬಹದೂರ್ ಹೇ ರುಸ್ತುಮೆ ಹಿಂದ್ ಲಪರ್ ಕರ್ ಶೇರ್ ಕಿ ಗರ್ದನ್ ಪರ್ ಸವಾರ್ ಹೋ ಜಾಯೇಗಾ ಔರ್ ಉಸ್ಕಿ ಆಂಖೋ ನಿಕಾಲ್ ಹೋಗಾ ನಿ ಕ್ಯಾ ಹೇ ನಿಕಾಲ್ ಲೇಗಾ ಕ್ಯಾ ಬೋಲ್ ರಹೇ ಹೇ ಮೇರಾ ಜೋ ಚಿಮ್ಟಾ ಹೇ ಓ ಬಹುತ್ ಹಿ ರುಸ್ತುಮ್ ಹೇ ಬಹುತ್ ಹಿ ಹಿಂದ್ ರುಸ್ತುಮ್ ಹಿಂದ್ ಕಾ ಮತ್ಲಬ್ ಕ್ಯಾ ಹೇ ರುಸ್ತುಮ್ ಹಿಂದ್ ಕಾ ಮತ್ಲಬ್ ಕ್ಯಾ ಹೇ ಕಿ ಜೋ ಕಿಸಿ ಕೋ ಭಿ ಹರಾ ನಹಿ ಜಾ ಸಕ್ತಾ ಹೇ ಅಂದರೆ ಯಾರೂ ಸಹಿತ ಪಂದ್ಯದಲ್ಲಿ ಸೋಲ್ಸೋಕ್ಕಾಗೋದಿಲ್ಲ ಅಂತ ಒಂದು ಸಿಪಾಯಿ ನನ್ನ ಏನು ಚಿಮಟ ಅಷ್ಟೊಂದು ಶಕ್ತಿಶಾಲಿಯಾಗಿರೋದು. ಅಗರ್ ಶೇರ್ ಆಯತೋ ಉಸ್ಕೆ ಜೊ ಕಂದೆ ಪರ್ ಬೈಟ್ಕರ್ ಕ್ಯಾ ಕರ್ತಾ ಹೇ ಮೇರಾ ಜೊ ಚಿಮಟಾ ಹೇ ಸವಾರ್ ಕರ್ತಾ ಹೇ ಇಸ್ಕಾ ಮತ್ಲಬ್ ಕ್ಯಾ ಹೇ ಸಿಂಹ ಬಂದುಬಿಟ್ರೆ ಇವರೆಲ್ಲ ಏನಿದೆ ರೀ ಎಲ್ಲ ಆಟ ಸಾಮಾನುಗಳು ತೊಗೊಂಡಿರೋರು ಎಲ್ಲರೂ ಓಡೋಗ್ತಾರೆ ಅಂದರೆ ಆಟ ಸಾಮಾನುಗಳೆಲ್ಲ ಓಡೋಗುತ್ತೆ ಅಂತ ಅನ್ನೋ ಅರ್ಥದಲ್ಲಿ. ಸಿಪಾಯಿನೂ ಓಡೋಗ್ತಾನೆ, ಮತ್ತು ಯಾರು ಹೋಗ್ತಾನೆ, ಬಿಸ್ತಿ ಏನಿದ್ದಾನೆ ಅವನು ಓಡೋಗ್ತಾನೆ, ಲಾಯರ್ ಓಡೋಗ್ತಾನೆ, ಇವರೆಲ್ಲ ಓಡೋಗ್ತಾರೆ. ಆದರೆ ನನ್ನ ಚಿಮಟ ಏನಿದೆ ಆ ಶೇರ್ ಮೇಲೇ ಕೂತ್ಕೊಂಡ್ಬಿಟ್ಟು ಅದ್ರ ಕಣ್ಣನ್ನ ಕಿತ್ತು ಹಾಕ್ಬಿಡುತ್ತೆ, ಅದ್ರ ಮೇಲೇ ಸವಾರಿ ಮಾಡುತ್ತೆ. ಅಂದರೆ ನನ್ನ ಏನು ಇದು ಇದೆ ಚಿಮಟ ಇದೆ ಇದು ರುಸ್ತುಮೆ ಹಿಂದ್, ಅಂದರೆ ಯಾರು ನನ್ನ ಚಿಮಟನ ಸೋಲ್ಸೋದಕ್ಕಾಗಲ್ಲ, ಇದು ರುಸ್ತುಮೆ ಹಿಂದ್ ಅಂತ ಹೇಳಿ ಹೇಳ್ತಾರೆ. ರುಸ್ತುಮೆ ಹಿಂದ್ ಅಂದರೆ ಯಾರನ್ನ ಪಂದ್ಯದಲ್ಲಿ ಸೋಲ್ಸೋದಕ್ಕಾಗಲ್ಲೋ ಅವರನ್ನು ಏನು ಹೇಳ್ತಾರೆ ರುಸ್ತುಮೆ ಹಿಂದ್ ಅಂತ. ಕಹಾವಟ್ಟಿದು ಅರ್ಥ ಆಯ್ತಾ, ಆ ರೀತಿ ಹೇಳ್ತಾ ಇದ್ದಾರೆ. ಮೋಸಿನೇ ಏಡಿ ಚೋಡಿ ಕ ಜೋರ್ ಲಗಾಕರ್ ಕಹ ಅಚ್ಛಾ ಪಾನಿ ತೋ ನಹಿ ಬರ್ಸಕ್ತಾ. ನೋಡ್ರಿ ಏನು ಹೇಳ್ತಾ ಇದ್ದಾನೆ, ಆಯಿತು ಮೋಸಿನ ಏನು ಹೇಳ್ತಾನೆ, ಆಯಿತು ಇದೆಲ್ಲ ಮಾಡಿದ್ರು ನೀರೇನಾದರೂ ತುಂಬುತ್ತಾ, ನಿನ್ನ ಈ ಚಿಮಟ ಇದೆ ಅಲ್ಲ ನೀರು ತುಂಬುತ್ತಾ ಇದು ಅಂತ ಕೇಳ್ತಾ ಇದ್ದಾನೆ. ನೀರೇನು ತುಂಬಕ್ಕಾಗಲ್ವಲ್ಲ ಇದರಲ್ಲಿ. ಇಲ್ಲಿ ಈಗ ಎಲ್ಲರೂ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ಅವ್ರವ್ರ ಆಟ ಸಾಮಾನೇ ಗ್ರೇಟು ಅಂತ ಹೇಳಿಬಿಟ್ಟು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಹೌದಾ, ಈಗ ನಮ್ಮ ಹತ್ರ ಇರೋ ವಸ್ತುಗಳು ನಮಗೆ ಗ್ರೇಟು, ಯಾರಾದರೂ ಅದ್ರ ಬಗ್ಗೆ ಹೇಳೋಕೆ ಬಂದಾಗ ನಾವು ನಮ್ಮದೇ ಸರಿ ಅಂತ ಹೇಳಿಬಿಟ್ಟು ನಮ್ಮ ಆಟ ಸಾಮಾನೇ ಸರಿ ಅಂತ ಹೇಳ್ಬಿಟ್ಟು ನಾವು ಸಮರ್ಥನೆ ಮಾಡ್ಕೊಳ್ತೀವಲ್ವಾ, ಅದೇ ಥರ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಇವನು ಚಿಮಟದ ಬಗ್ಗೆ ಹೇಳ್ತಿದ್ದಾನೆ, ಅವರು ಅವರ ಆಟ ಸಾಮಾನುಗಳ ಬಗ್ಗೆ ಹೇಳ್ತಿದ್ದಾರೆ. ನನ್ನ ಬಿಸ್ತಿ ನೀರು ತುಂಬುತ್ತೆ, ನಿಮ್ಮದು ಚಿಮಟ ನೀರು ತುಂಬುತ್ತಾ ಅಂತ ಕೇಳ್ತಾ ಇದ್ದಾನೆ. ನೋಡ್ರಿ ಏನು ಹೇಳ್ತಾನೆ ಮೋಸಿನೆ, ಹಮೀದ್ನೆ ಚಿಮಟೆ ಕೋ ಸೀದಾ ಕಡಾ ಕರ್ಕೆ ಕಹ ಬಿಸ್ತಿ ಕೋ ಏಕ್ ಢಾಟ್ ಬತಾಯೇಗ ತೋ ದೌಡಾ ಹುವ ಪಾನಿ ಲಾಕರ್ ದ್ವಾರ್ ಪರ್ ಚಿಡಕ್ನೆ ಲಗೇಗಾ. ಅದಕ್ಕೆ ಕ್ಯಾ ಹೇ ಜೊ ಬಿಸ್ತಿ ಕೋ ಏಕ್ ಡಾಟ್ ಬತಾಯೇಗಾ, ಏಕ್ ಡಾಟ್ ಬತಾಯೇಗ ಏಕ್ ಡಾಟ್ ಅಂತ ಹೇಳಿದರೆ ಸ್ಟ್ರೈಟಾಗಿ ನಿಂತ್ಕೊಂಡ್ಬಿಟ್ಟು ಇವನೇನು ಮಾಡ್ತಾನೆ, ಚಿಮಟ ಇದೆಯಲ್ಲ ಚಿಮಟ ತೊಗೊಂಡ್ಬಿಟ್ಟು ಬಿಸ್ತಿ ಒಂದೇಟು ಹೊಡೆದ್ಬಿಟ್ಟು ಬೈದು ಒಂದೇಟು ಹೊಡೆದ್ಬಿಟ್ರೆ ಏನು ಮಾಡಿಬಿಡ್ತಾನೆ, ಬಿಸ್ತಿ ಬೇಗ ಬೇಗ ಓಡೋಗಿ ನೀರು ತೊಗೊಂಬಂದು ತುಂಬ್ಕೊಂಬಂದ್ಬಿಟ್ಟು ನಮಗೆ ಹಾಕ್ಬಿಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಪಾನಿ ಲಾಕರ್ ದ್ವಾರ ಪರ್ ಚಿಡಕ್ ಮೇಲಾಗೀಗ ಏನು ಮಾಡ್ತಾನೆ, ಓಡಿ ಬಂದುಬಿಟ್ಟು ನೀರು ಹಾಕಿ ಕೆಲಸ ಮಾಡಿಕೊಡ್ತಾನೆ, ನನ್ನ ಚಿಮಟಿಂದ ಹೊಡೆದ್ಬಿಟ್ರೆ ನೀನು ಬಿಸ್ತಿ ಅಂತ ಹೇಳ್ತಿದ್ದಾನೆ. ಮೋಸಿನ್ ಪರಾಸ್ತು ಹೋಗಯ ಪರ್ ಮೊಹಮ್ಮದ್ನೆ ಕುಮುಕ್ ಪೌಚಾಯಿ ಅಗರ್ ಬಚ್ಚು ಪಕಡೆ ಜಾಯಿ ತೋ ಅದಾಲತ್ ಮೇ ಬಂದೇ ಬಂದೇ ಫಿರೆಂಗೆ ತಬ್ ವಕೀಲ್ ಸಾಹಬ್ಗೆ ಹಿ ಪೈರೋ ಪಡೆಗೆ. ಮೊಹಸಿನ್ ಪರಾಸ್ತ್ ಹೋಗಯ ಅವ್ರ ಮೊಹಮ್ಮದ್ನೆ ಕುಮುಕ್ ಪೌಚಾಯಿ. ದೇಖಿಯೇ ಮೊಹಸಿನ್ ಪರಾಸ್ತ್ ಹೋಗಯ ಅಂತ ಹೇಳಿದರೆ ಇವರು ಸ್ವಲ್ಪ ಮುಂದೆ ಹೋಗ್ಬಿಡ್ತಾರೆ. ಮುಂದೆ ಹೋಗಿ ಏನೇನು ಯೋಚನೆ ಮಾಡ್ತಾರೆ, ಇಲ್ಲಿ ಕೋರ್ಟಿನ ತನಕ ಹೋಗ್ಬಿಡ್ತಾರೆ. ಕೋರ್ಟಿನ ತನಕ ಇವ್ರ ಮಾತುಗಳು ನಡೆಯೋದಕ್ಕೆ ಶುರುವಾಗುತ್ತೆ. ಏನೇನು ಹೇಳ್ತಾನೆ, ಕುಮುಕ್ ಪೌಚಾಯಿ ಅಗರ್ ಬಚ್ಚು ಪಕಡೆ ಜಾಯೇ, ಯಾರನ್ನಾದರೂ ಹೊಡೆದು ಏನಾದರೂ ತೊಂದರೆ ಮಾಡಿ ನಿನ್ನ ಚಿಮಟ ಏನಾದರೂ ಸಿಕ್ಕಾಕ್ಕೊಳ್ತು ಅಂತ ಹೇಳಿದರೆ ಏನು ಮಾಡಬೇಕಾಗುತ್ತೆ, ಅದಾಲತ್ಮೆ ಬಂದೇ ಬಂದೇ ಫಿರೆಂಗೆ. ಅದಾಲತ್ಮೆ ಅಂತ ಹೇಳಿದರೆ ಕೋರ್ಟಲ್ಲಿ ಬಂದೆ ಅಂತ ಹೇಳಿದರೆ ಏನು, ಹಾತಿಗೆ ಕೋಳ ಕೈಗೆ ಕೋಳ ಹಾಕ್ಬಿಟ್ಟು ಕರ್ಕೊಂಡು ಹೋಗ್ತಾರಲ್ವಾ, ಅಂದರೆ ಕೈ ಕಟ್ಕೊಂಡು ಕರ್ಕೊಂಡು ಹೋಗ್ತಾರಲ್ವಾ, ಆ ಥರ ತಿರುಗಾಡ್ಬೇಕಾಗುತ್ತೆ ಅಂತ ಹೇಳಿ ಹೇಳ್ತಿದ್ದಾರೆ. ತ ವಕೀಲ್ ಸಾಹೇಬ್ಗೆ ಹಿ ಪೈರೋ ಪಡೆಂಗೆ, ಆವಾಗ ನೀನು ಸೀದಾ ಏನು ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಹೋದ್ಮೇಲೆ ಎಲ್ಲಿ ಹೋಗ್ತಾರೆ, ಕೋರ್ಟ್ಗೆ ಹೋಗ್ತಾರೆ ಅಲ್ವಾ. ಅಲ್ಲೇನಾದರೂ ಇದು ತೊಗೊಂಡ್ಬಂದ್ರು, ಕೋರ್ಟಿಂದ ಆರ್ಡ್ರ್ ತೊಗೊಂಡ್ಬಂದ್ರು ಅಂತ ಹೇಳಿದರೆ ಇವ್ರನ್ನ ಬಿಡ್ಬೋದು. ಇವಾಗ ನೀನು ಯಾರ ಹತ್ರ ಬಂದು ಕಾಲಿಗೆ ಬೀಳಬೇಕು, ನನ್ನ ಆಟ ಸಾಮಾನು ಏನಿದೆ ಲಾಯರ್ ಏನಿದ್ದಾನೆ ಲಾಯರ್ ಹತ್ರನೇ ನೀನು ಏನು ಮಾಡಬೇಕು, ಇಲ್ಲಿ ಕಾಲಿಗೆ ಬೀಳಬೇಕು ಅಂತ ಇಲ್ಲಿ ಒಬ್ಬೊಬ್ಬರೇ ವಾದವನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಹಮೀದ್ ಇಸ್ ಪರ್ ತರ್ಕಕ ಜವಾಬ್ ನಾ ದೇ ಸಕ ಉಸ್ನೆ ಪೂಚ ಹಮೇ ಪಕಡನೆ ಕವನ ಆಯೇಗ ನೂರೇನೆ ಅಕಡ್ಕರ್ ಕಹ ಯಾ ಸಿಪಾಯಿ ಬಂದೂಕ್ವಾಲ. ಅದಕ್ಕೆ ಹಮೀದ್ಗೆ ಈ ಪ್ರಶ್ನೆಗೆ ಉತ್ತರನೇ ಬರೋದಿಲ್ಲ ಬೇಗ ಸಡನ್ನಾಗಿ. ಅವನೇನು ಮಾಡ್ತಾನೆ, ಏನು ಯೋಚನೆ ಮಾಡಿ ಹೇಳಬೇಕು ಅನ್ನೋದು ಗೊತ್ತಾಗದೆ ನನ್ನ ಬಂದಕ್ಕು ನನ್ನ ಚಿಮಟಾನ ಇಟ್ಕೊಳ್ಳೋದಕ್ಕೆ ಯಾರು ಬರ್ತಾರೆ, ಮೇರಿ ಜೊ ಚಿಮಟ ಹೇ ಪಕಡನೆ ಕೇಳಿ ಕೌನ್ ಆತಾ ಹೇ ಐಸ ಪೂಚನೆಕ್ಕೆ ಬಾದ ಕ್ಯಾ ಬೋಲ್ತಾ ಹೇ ಯಹ ಹಮೀದ್ನೆ ಕ್ಯಾ ಹೇ ಹಮೀದ್ನೆ ಮೂ ಚಿಡಾಕರ್
ಫಿರ್ ಕ್ಯಾ ಬೋಲ್ತಾ ಹೇ ಯಾ ನೂರೇನೆ ನೂರೇನೆ ಅಕ್ಕಡ್ಕರ್ ಅಂದರೆ ಬುದ್ಧಿ ಓಡಿಸ್ಬಿಟ್ಟು ಅವನೇನು ಮಾಡ್ತಾನೆ ಸಿಪಾಯಿ ಬಂದೂಕ್ವಾಲ ಅಂದರೆ ಬಂದೂಕ್ ಇಟ್ಕೊಂಡಿರೋ ಸಿಪಾಯಿ ನಿನ್ನ ಚಿಮಟಾನ ಕರ್ಕೊಂಡು ಹೋಗೋದಕ್ಕೆ ಬರ್ತಾನೆ ಪೊಲೀಸ್ ಸ್ಟೇಷನ್ಗೆ ಅಂತ ಹೇಳಿ ಅರೆಸ್ಟ್ ಮಾಡೋದಕ್ಕೆ ಬರ್ತಾನೆ ಅಂತ ಹೇಳ್ತಾರೆ. ಇಲ್ಲಿದೆ ನೋಡಿರಿ ಪೊಲೀಸ್ ಇಲ್ಲಿ ಇಟ್ಕೊಂಡಿದ್ದಾನಲ್ವ, ಯಾರು ಇಟ್ಕೊಂಡಿದ್ದಾರೆ ಕಾಣಿಸ್ತಾನಲ್ವ, ಇಲ್ಲಿ ಸಿಪಾಯಿ ಅವನು ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾನೆ ಅಂತ ಹೇಳಿ ಹೇಳ್ತಾನೆ. ಹಮೀದ್ನೇ ಮೂಚಿಡಾಕರ್ಕ ಹಾಂ ಯಹ ಬೇಚಾರೆ ಹಮ್ ಬಹದ್ದೂರ್ ರುಸ್ತುಮೆ ಹಿಂದಕ್ಕೋ ಪಕಡೆಂಗೆ ಅಚ್ಛಾ ಲಾವೋ ಅಭಿ ಜರಾ ಕುಶ್ತಿ ಹೋಜಾಯೆ ಇಸ್ಕಿ ಸೂರತ್ ದೇಖಕರ್ ದೂರ್ ಸೆ ಭಾಗೇಗಾ ಪಕಡೆಂಗೆ ಕ್ಯಾ ಬೇಚಾರೆ. ದೇಖಿ ಏನು ಹೇಳ್ತಾ ಇದ್ದಾನೆ, ಜೋ ಹಮೀದ್ನೇ ಮೂಚಿಡಾಕರ್ ಕಹಾ, ಮೂಚಿಡಾಕರ್ ಅಂದರೆ ಮುಖ ತಿರುಕೊಂಡು ಹೇಳ್ತಾನೆ, ಮುಖದಲ್ಲೇ ಫನ್ನಿ ಫೇಸ್ ಮಾಡ್ತೀವಲ್ಲ ಆ ಥರ ಫೇಸ್ ಮಾಡ್ಕೊಂಡು ಏನು ಮಾಡ್ತಾ ಇದ್ದಾನೆ ಹೇಳ್ತಾ ಇದ್ದಾನೆ. ಕ್ಯಾ ಹೇ ಬೇಚಾರೆ ಹಮ್ ಬಹದ್ದೂರ್ ರುಸ್ತುಮೆ ಹಿಂದ್ಕೋ ಪಕಡೆಗೆ, ಇವನು ನನ್ನ ಬಹದ್ದೂರ್ ರುಸ್ತುಮೆ ಅಂತ ಹೇಳಿದರೆ ಅದೇ ಹೇಳಿದ್ನಲ್ಲ ನನ್ನ ಸೋಲ್ಸೋಕ್ಕಾಗದೇ ಇರೋಂಥ ನನ್ನ ಚಿಮಟಾನ ಇವ್ನು ಹಿಡ್ಕೊಳ್ತಾನ ಸಿಪಾಯಿ, ನನ್ನ ಚಿಮಟಾನ ನೋಡಿಬಿಟ್ಟು ಇದೇನಾದರೂ ಒಂದು ಏಟ್ ಹೊಡೆದ್ರೆ ಬಾ ಇಬ್ಬರು ಕುಸ್ತಿ ಆಡೋಣ, ಇಬ್ಬರಲ್ಲಿ ಯಾರು ಗೆಲ್ತಾರೆ ನೋಡೋಣ, ಯಾರು ಗೆಲ್ತಾರೋ ಅವ್ರು ಹಿಡ್ಕೊಂಡು ಹೋಗಲಿ. ಇದು ನೋಡಿಬಿಟ್ಟೆ ನಿನ್ನ ಕುಸ್ತಿಗೆ ಇಳಿಯೋದಿಲ್ಲ ನಿನ್ನ ಸಿಪಾಯಿ, ಅಲ್ಲಿಂದ ಅಲ್ಲೇ ಹೆದರ್ಕೊಂಡು ಹೊಡೋಗ್ಬಿಡ್ತಾನೆ ಅಂತ ಹೇಳಿ ಯಾರು ಹೇಳ್ತಾ ಇದ್ದಾರೆ, ಹಮೀದ್ ಹೇಳ್ತಾ ಇದ್ದಾನೆ. ಫಿರ್ ಕ್ಯಾ ಹೇ ಪಕಡೆಂಗೆ ಕ್ಯಾ ಬೇಚಾರ, ಅವನು ಅಲ್ಲಿಂದನೇ ಓಡೋಗ್ತಾನೆ, ಇನ್ನೇನು ನನ್ನ ಚಿಮಟಾನ ಇಟ್ಕೊಳ್ತಾನೆ ಅವನು ಅರೆಸ್ಟ್ ಮಾಡ್ತಾನೆ ಅಂತ ಹೇಳಿ ಹೇಳ್ತಿದ್ದಾನೆ. ಮೋಸಿನ್ಕೋ ಏಕ್ ನಯಿ ಚೋಟ್ ಸೂಜ್ ಗೈ ಜೋ ತುಮಾರೆ ಚಿಮಟೆ ಕಾ ಮು ರೋಜ್ ಆಗಮೆ ಚಲೇಗಾ. ನೋ ಕ್ಯಾ ಹೇ ಮೋಸಿನ್, ಮೋಸಿನ್ಗೆ ಏನಾಗುತ್ತೆ ಇವನು ಒಬ್ಬೊಬ್ಬರೇ ಒಬ್ಬೊಬ್ಬರೇ ವಾದ ಮಾಡ್ಕೊಂಡು ಹೋದಾಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಒಂದೊಂದೇ ಕ್ವಶನ್ಸ್ ಕೇಳೋದಕ್ಕೆ ಶುರು ಮಾಡ್ತಾರೆ ಹಮೀದ್ಗೆ. ಏನು ಹೇಳ್ತಾರೆ ಮೋಸಿನ್, ಅವನಿಗೆ ಒಂದು ತಲೆಯಲ್ಲಿ ಒಂದು ಹೊಸ ಐಡಿಯಾ ಬರುತ್ತೆ, ಅವನಿಗೆ ಯೋಚನೆ ಬರುತ್ತೆ, ಕ್ವಶನ್ ಬರುತ್ತೆ ಮೋಸಿನಿಗೆ. ತುಮಾರೆ ಚಿಮಟೆ ಕಾ ಮೂ ರೋಜ್ ಆಗ್ಮೇ ಚಲೇಗಾ, ತುಮಾರ ಜೊ ಚಿಮಟಾ ಹೇ ಏ ಕ್ಯಾ ಹೇ ರಸೋಯಿ ಘರ್ ಕಾ ಏ ಕಾಮ್ ಕಾ ಚೀಸ್ ಹೇ, ತುಮಾರೇ ಜೊ ಚಿಮಟಾ ಹೇ ಕ್ಯಾ ಕರ್ತಾ ಹೇ ರೋಜ್ ರೋಟಿ ಕೋ ಕ್ಯಾ ಕರ್ತಾ ಹೇ ರೋಟಿ ಪಕಾನೆ ಕಾ ಯಾನಿ ಜೊ ರೋಟಿ ಕೋ ಕ್ಯಾ ಹೇ ನಿಕಲ್ ಕರ್ ಜೋ ಥಾಲಿ ಮೇ ಢಾಲ್ನೆ ಕಾ ಕಾಮ್ ಕರ್ತಾ ಹೇ ಇಸೆ ಕ್ಯಾ ಹೇ ರೋಜ್ ಆಗ್ಮೆ ಜಲ್ತಾ ಹೇ ಅಂತ ಹೇಳಿದರೆ ದಿವಸ ಬೆಂಕಿಯಲ್ಲಿ ಸುಡ್ತಾ ಇರುತ್ತೆ ನಿನ್ನ ಚಿಮಟಾ ಅಂತ ಹೇಳಿ ಹೇಳ್ತಾನೆ. ಉಸ್ನೆ ಸಮಜಾತಾಕಿ ಹಮೀದ್ ಲಾಜವಾಬ್ ಹೋ ಜಾಯೇಗಾ, ಲೇಕಿನ್ ಯಹ ಬಾತ್ ನಾ ಹುಯಿ ಹಮೀದ್ನೆ ತುರಂತ ಜವಾಬ್ ದಿಯಾ ಆಗ್ಮೆ ಬಹದ್ದೂರ್ ಕಿ ಕೂದತೆ ಹೇ ನ ಜನಾಬ್ ಆಗ್ಮೆ ಕೂದನ ವಹ ಕಾಮ್ ಹೇ ಜೋ ರುಸ್ತುಮೆ ಹಿಂದ್ ಹಿ ಕರ್ ಸಕ್ತಾ ಹೇ. ಲೇಕೆ ಇವನೇನೆ ಹೇಳ್ಕೊತಾನೆ ಇವನು ಯಾರು ಮೋಸಿನ್ ಏನು ಅಂದ್ಕೊಳ್ತಾನೆ, ಇದಕ್ಕೇನು ಉತ್ತರನೇ ಕೊಡಲ್ಲ ಹಮೀದ್ ಅಂತ ಅಂದ್ಕೊಳ್ತಾನೆ. ಆದರೆ ಹಮೀದ್ ಏನು ಮಾಡ್ತಾನೆ ಇದಕ್ಕೂ ಉತ್ತರ ಕೊಡ್ತಾನೆ. ಏನು ಉತ್ತರ ಕೊಡ್ತಾನೆ, ಜೋ ಆಗುಮೆ ಸಿರ್ಫ್ ಜೋ ಆಮ್ ಆದ್ಮಿ ನಹಿ ಗಿರ್ ಸಕ್ತಾ ಹೇ, ಸಿರ್ಫ್ ರುಸ್ತುಮೆ ಹಿಂದ್ ಹಿ ಆಗಮೆ ಗಿರ್ ಸಕ್ತಾ ಹೇ, ಜೋ ಬಹದ್ದೂರ್ ಹೋತಾ ಹೇ ಓಹಿ ಆಗಮೆ ಗಿರ್ ಸಕ್ತಾ ಹೇ. ಅಂದರೆ ಯಾರು ಶಕ್ತಿಶಾಲಿಗಳಾಗಿರ್ತಾರೆ, ಯಾರು ಹಿಂದ್ ಬಹದ್ದೂರ್ ಆಗಿರ್ತಾರೆ, ಅವರೇ ಇಲ್ಲೇನಾಗ್ತಾರೆ ಪವರ್ಫುಲ್ ಆಗಿರ್ತಾರೆ, ಅವರೇ ಬೆಂಕಿಯಲ್ಲಿ ಬೀಳೋದಕ್ಕೆ ಸಾಧ್ಯ. ನಂದು ಚಿಮಟಾ ಏನಿಲ್ಲಿ ರುಸ್ತುಮೆ ಹಿಂದ್ ಅಂತ ಹೇಳಿ ಹೇಳ್ತಿದ್ದಾನೆ. ಮಹಮೂದ್ನೇ ಏಕ್ ಜೋರ್ ಲಗಾಯ ವಕೀಲ್ ಸಾಹಬ್ ಕುರ್ಚಿ ಮೇಜ್ ಪರ್ ಬೈಠೆಂಗೆ, ತುಮಾರ ಚಿಮಟಾ ತೋ ಬಾವರ್ ಕಿಲಾ ಬಾವರ್ ಚಿಕಾನೆ ಕಾ ಜೋ ಕ್ಯಾ ಹೇ ಚಿಕಾನೆ ಮೇ ಜಮೀನ್ ಪರ್ ಪಡಾ ರಹೇಗಾ. ಇಲ್ಲೇನು ಹೇಳ್ತಾ ಇದ್ದಾನೆ ಮೊಹಮ್ಮದ್ ಏಕ್, ಅವನೇನು ಮಾಡ್ತಾನೆ ಅವನು ಜೋರಾಗಿ ಒಂದು ಮಾತಾಡ್ತಾನೆ, ಏನು ವಕೀಲ್ ಸಾಹಬ್ ಕುರ್ಚಿ ಪರ್ ಬೈಠಾಗ ಜೋ ವಕೀಲ್ ಸಾಹಬ್ ಕ್ಯಾ ಹೇ ಯಹಾ ಓ ಓ ಕ್ಯಾ ಹೇ ಏಕ್ ಇಜ್ಜತ್ ವಾಲ ಕಾಮ್ ಹೇ ನಾ ವಕೀಲ್ ಏ ಕ್ಯಾ ಕರ್ತಾ ಹೇ ಕುರ್ಚಿ ಪರ್ ಬೈಠಾ ಹೇ ಅಂದರೆ ಚೇರ್ ಮೇಲೆ ಕೂತ್ಕೊಂಡಿರ್ತಾನೆ. ಆದರೆ ನಿನ್ನ ಚಿಮಟ ಏನಿದೆ ಏ ಕ್ಯಾ ಹೇ ಯಹಾ ಬಾವರ್ ಖಾನಾ, ಬಾವರ್ ಖಾನಕ ಮತ್ಲಬ್ ಕ್ಯಾ ಹೇ ಕಿಚನ್ ರಸೋಯಿಘರ್, ರಸೋಯಿಘರ್ ಮೇ ಕ್ಯಾ ಹೇ ಏಕ್ ತರಫ್ ಕೈಸೆ ರೇತೆ ಹೇ ಪಡಾ ರೇತಾ ಹೇ ಎಲ್ಲೋ ಬಿದ್ದಿರುತ್ತೆ ಅಡುಗೆ ಮನೇಲಿ ಎಲ್ಲೋ ಬಿದ್ದಿರುತ್ತೆ, ಆದರೆ ನನ್ನ ಲಾಯರು ಚೆನ್ನಾಗಿ ಚೇರ್ ಮೇಲೆ ಕೂತ್ಕೊಂಡಿರ್ತಾನೆ ಅಂತ ಹೇಳ್ತೀನಿ. ಇದಕ್ಕೆ ಏನು ಹೇಳ್ತಾನೆ ನೋಡ್ರಿ, ಈಸ್ ತರ್ಕನೆ ಸಮಿ ಅವ್ರ ನೂರೇ ಕೋಬಿ ಸಜೀವ್ ಕದ್ದಿಯಾ ಕಿತನೇ ಟಿಕಾನೆ ಕಿ ಬಾತ್ ಕಹಿ ಹೇ ಪಟ್ಟೇನೆ ಚಿಮಟಾ ಬಾವರ್ ಕಿಚಾನೆ ಮೇ ಪಡೆ ರಹನೆಕ್ಕೆ ಸಿವ ಅವ್ರು ಕ್ಯಾ ಕರ್ ಸಕ್ತಾ ಹೇ. ಏನು ಹೇಳ್ತಾನೆ ಇಲ್ಲಿ, ಹೌದು ಇವರು ಇವಾಗ ಉಳಿದಿರೋರು ಏನಿರ್ತಾರೆ ಯಾರು ಮೊಹಮ್ಮದ್ ಹೇಳಿದ ಮಾತಿಗೆ ಮೋಸಿನ್ ಮತ್ತು ಸಮ್ಮಿ ಇವರೆಲ್ರಿಗೂ ಜೀವ ಬಂದಂಗೆ ಆಗುತ್ತೆ. ಹೌದು ಹೌದು ಇವನಾದರೂ ಕರೆಕ್ಟಾದ ಮಾತು ಹೇಳಿದ್ನಲ್ಲ, ಅದು ಅಡುಗೆ ಮನೇಲಿ ಎಲ್ಲೋ ಬಿದ್ದಿರುತ್ತೆ, ಆದರೆ ನಮ್ಮ ಲಾಯರು ನಮ್ಮ ಆಟ ಸಾಮಾನುಗಳೆಲ್ಲ ನೀಟಾಗಿ ಚೇರ್ ಮೇಲೆ ಶೋಕೇಸ್ಗಳಲ್ಲಿ ಇರ್ತವೆ ಅಂತ ಹೇಳಿ ಹೇಳ್ತಾರೆ. ಹಮೀದ್ಕೋ ಕೋಯಿ ಫಡಕ್ತಾ ಹುವ ಜವಾಬ್ ನಾ ಸೂಜಾ ತೋ ಉಸ್ನೆ ಧಾಂದಲಿ ಶುರು ಕಿ ಮೇರಾ ಚಿಮಟಾ ಬಾವರ್ಚಿ ಖಾನೆ ಮೇ ನಹಿ ರಹೇಗಾ ವಕೀಲ್ ಸಾಹಬ್ ಕುರ್ಚಿ ಪರ್ ಬೈಠೆಂಗೆ ತೋ ಜಾಕರ್ ಉನ್ನೇ ಜಮೀನ್ ಪರ್ ಪಟಕ್ ದೇಗಾ ಅವ್ರ ಉನ್ಕಾ ಕಾನೂನು ಉನ್ಕೆ ಪೇಟ್ ಮೇ ಡಾಲ್ ದೇಗಾ. ಏನು ಹೇಳ್ತಾ ಇದ್ದಾನೆ ಇಲ್ಲಿ, ನನ್ನ ಚಿಮಟಾ ಅಡುಗೆ ಮನೇಲಿ ಇರೋದಿಲ್ಲ ವಕೀಲ್ ಪರ್, ಅಗರ್ ವಕೀಲ್ ಸಾಹೇಬ್ ಚೇರ್ ಪರ್ ಬೈಠೆಗಿತ್ತೋ ಮೇರಾ ಚಿಮಟಾ ಜೋ ಹೇ ಚೇರ್ಕೆ ಸಾಮ್ನೆ ಜಾಕರ್
जो वकील साहब को एक मार देगा तो क्या हो जाता है, वो नीचे गिर जाता है और उनके जो न्याय है, उनके जो क्या हैं, जो सारे जो क्या कर रहे हैं, उनका जो कानून है उनके पेट में ही चले जाता है अंत हेड़ा ऐनि ಅವ್ನು ಏನು ಲಾಯರೇ ಹೋದ ಅಂದರೆ ಅವ್ನ ಕಾನೂನು ಏನಿರುತ್ತೆ ಅಲ್ಲಿ ಅಲ್ವಾ? ನನ್ನ ಚಿಮಟದಿಂದ ಒಂದು ಏಟು ಹೊಡೆದ್ಬಿಟ್ರೆ ನಿನ್ನ ಲಾಯರ್ ಕೆಳಗಡೆ ಬಿದ್ದೋಗ್ತಾನೆ, ನನ್ನ ಚಿಮಟ ಅಡುಗೆ ಮನೇಲಿ ನಾನು ಎಸಾಕಲ್ಲ ಅಂತ ಹೇಳಿ ಹೇಳ್ತಾನೆ. ಕಾನೂನು ಕೋ ಪೇಟ್ ಮೇ ಡಾಲ್ನೆ ವಾಲಿ ಬಾತ್ ಚಾಗಯಿ ಐಸೆ ಚಾಗಯಿ ಕಿ ತೀನೋ ಶೂರ್ಮಾ ಮೂಹ ತಾಕ್ನೆ ರಹ ಗಯೆ. ಹಮೀದ್ನೆ ಮೈದಾನ್ ಮಾರ್ ಲಿಯಾ ಉಸ್ಕಾ ಚಿಮಟಾ ರುಸ್ತುಮೆ ಹಿಂದೆ ಅಬ್ ಇಸ್ಮೇ ಮೋಸಿನ್ ಮೊಹಮ್ಮದ್ ನೂರೆ ಸಮೀ ಕಿಸಿ ಕೋ ಭೀ ಆಪತ್ತಿ ನಹಿ ಹೋ ಸಕ್ತಿ. ಅವರೋ ತೀನ್ ಚಾರ್ ಚಾರ್ ಆನೆ ಪೈಸೆ ಖರ್ಚ್ ಕರ್ಲಿಯೆ ಕಿಯೆ ಪರ್ ಕೋಯಿ ಕಾಮ್ ಕಿ ಚೀಜ್ ನಾ ಲೇ ಸಕೆ. ದೇಖೆ ಯಹ ಕಾನೂನು ಕಿ ಬಾತ್ ಹೋನೆ ಲಗಿ ಯಹಾ ಯಹ ಜೋ ಹಮೀದ್ ಈ ಬಾತೆ ಕರ್ತೆ ಕರ್ತೆ ವಾದೆ ಕರ್ತೆ ಕರ್ತೆ ಕ್ಯಾ ಕರ್ತೆ ಹೇ ಜೋ ಕಾನೂನು ಕೆ ಲಾ ಕೆ ಬಾರೆ ಮೇ ಬಾತ್ ಕರ್ನೆ ಲಗೆ ಸಾರೆ ಲೋ ಈ ಜೋ ಬಚ್ಚೆ ಹೇ ಇದರಿಂದ ಏನು ಮಾಡ್ತಾರೆ, ಇದ್ರ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡ್ತಾರೆ, ಕಾನೂನು ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಏನೇನು ಮಾತಾಡೋದಕ್ಕೆ ಶುರು ಮಾಡ್ತಾರೆ ನೆಕ್ಸ್ಟ್? ಇಲ್ಲೆಲ್ಲ ಮಾತಾಡಿದ್ದು ಕಾನೂನು ಬಗ್ಗೆನೇ ಅಲ್ವಾ ಇಷ್ಟೋ ತನಕನೂ ಮಾತಾಡಿದ್ದು? ಆಯಿತು, ಹಾಗಾದರೆ ಇಲ್ಲಿ ತನಕ ನಿಮಗೆ ಮಾಡಿರೋದು ಮೇ ಅಬ್ ತಕ್ ಕ್ಯಾ ಕ್ಯಾ ಆಪ್ಕೋ ಪಾಠ ಸಿಖಾಯಿ ಆಪ್ಕೋ ಠೀಕ್ ತರ ಸಮಜ್ ಮೇ ಆಯೇನ ಬಚ್ಚೋ ಜೋ ಅಗ್ಲಿ ಕ್ಲಾಸ್ ಮೇ ಹಮೀದ್ ಕ್ಯಾ ಕರ್ತಾ ಹೇ ಚಿಮಟಾ ಲೇಕರ್ ಅಪ್ನೇ ದಾದಿಕ್ಕೆ ಪಾಸ್ ಜಾಕರ್ ಅವ್ರ ಈ ಸಾರೆ ಜೋ ಬಚ್ಚೆ ಹೇ ಕಿಲೋನೇಕೋ ಕ್ಯಾ ಕರ್ತೆ ಹೇ ಇಸ್ಕೆ ಬಾರೇ ಮೇ ಜೋ ಅಗ್ಲೆ ಕ್ಲಾಸ್ ಮೇ ಹಮ್ ಸೀಖತೆ ಹೇ. ಥ್ಯಾಂಕ್ ಯು ಚಿಲ್ಡ್ರನ್.